ಪೂಜ್ಯ ಭಗವಾನ್ ಮಹಾವೀರ, ತಥಾಗತ ಭಗವಾನ್ ಬುದ್ಧ ಇವರೂ ಲೋಕಭಾಷೆಗಳಲ್ಲಿ ಗೀತೆಯ ಸಂದೇಶವಾಹಕರೇ ಆಗಿದ್ದಾರೆ. ಆತ್ಮವು ಸತ್ಯ ಮತ್ತು ಪೂರ್ಣ ಸಂಯಮದ ಆತ್ಮಸ್ಥಿತಿಯ ವಿಧಾನ, ಇದು ಗೀತೆಯದೇ ವಿಚಾರವಾಗಿದೆ. ಬುದ್ಧನು ಅದೇ ತತ್ವವನ್ನು ಸರ್ವಜ್ಞ ಹಾಗೂ ಅವಿನಾಶಿಯಾದ ಪದವೆಂದು ಹೇಳಿ ಗೀತೆಯದೇ ವಿಚಾರವನ್ನು ಬಲಗೊಳಿಸಿದ್ದಾನೆ. ಇಷ್ಟೇ ಅಲ್ಲ, ವಿಶ್ವವಾಂಗ್ಮಯದಲ್ಲಿ ಧರ್ಮದ ಹೆಸರಿನಲ್ಲಿ ಯಾವ ಸಾರ ಸರ್ವಸ್ವವಿದೆಯೋ ಅಷ್ಟೂ ಒಬ್ಬ ಈಶ್ವರ, ಪ್ರಾರ್ಥನೆ, ಪಶ್ಚಾತ್ತಾಪ, ತಪ ಇತ್ಯಾದಿ ಗೀತೆಯದೇ ಉಪದೇಶವಾಗಿದೆ. ಅದೇ ಉಪದೇಶವು ಸ್ವಾಮಿ ಅಡಗಡಾನಂದಜಿ ಅವರ ಮುಖಾಬ್ಜದಿಂದ ಹೊರಹೊಮ್ಮಿದ ಯಥಾರ್ಥ ಗೀತೆಯ ಸಿಡಿ ರೂಪದಿಂದ ಮಾನವ ಮಾತ್ರನಿಗೆ ಮುಕ್ತಿಯ ದಿವ್ಯ ಸಂದೇಶವಾಗಿ ಉಪಸ್ಥಿತವಾಗಿದೆ. ಓಂ ಶ್ರೀ ಪರಮಾತ್ಮನೇ ನಮಃ. ಯಥಾರ್ಥ ಗೀತಾ ಶ್ರೀಮದ್ಭಗವದ್ಗೀತಾ ಅಥ ಪಂಚಮೋಧ್ಯಾಯಃ. ಮೂರನೇ ಅಧ್ಯಾಯದಲ್ಲಿ ಅರ್ಜುನನು, ಭಗವಾನ್, ನಿನಗೆ ಜ್ಞಾನಯೋಗವೇ ಶ್ರೇಷ್ಠವೆಂದೆನಿಸುವುದಾದರೆ ನನ್ನನ್ನು ಈ ಭಯಂಕರವಾದ ಕರ್ಮಗಳಲ್ಲೇಕೆ ತೊಡಗಿಸುತ್ತಿರುವೆ? ಅರ್ಜುನನಿಗೆ ನಿಷ್ಕಾಮಕರ್ಮಯೋಗಕ್ಕಿಂತಲೂ ಜ್ಞಾನಯೋಗವೇ ಹೆಚ್ಚು ಸರಳವಾದುದೆಂದೆನಿಸಿರಬೇಕು. ಏಕೆಂದರೆ ಜ್ಞಾನಯೋಗದಲ್ಲಿ ಸೋತರೂ ದೇವತ್ವ, ಗೆದ್ದರಂತೂ ಮಹಾಮಹಿಮಸ್ಥಿತಿ. ಈ ಎರಡೂ ದಿಶೆಗಳಲ್ಲೂ ಲಾಭವೇ ಲಾಭ ಎಂದು ಆತನಿಗೆನಿಸಿತು. ಆದರೆ ಈವರೆಗೂ ಅರ್ಜುನನು ಈ ಎರಡೂ ಮಾರ್ಗಗಳಲ್ಲಿ ಕರ್ಮವನ್ನಂತೂ ಮಾಡಲೇಬೇಕಾಗುವುದೆಂದು ಚೆನ್ನಾಗಿ ಮನವರಿಕೆ ಮಾಡಿಕೊಂಡಿದ್ದನು. ಯೋಗೇಶ್ವರನು ಆತನಿಗೆ ಸಂಶಯವನ್ನು ದೂರ ಮಾಡಿ ತತ್ವವಿದನಾದ ಓರ್ವ ಮಹಾಪುರುಷನಿಗೆ ಶರಣಾಗುವಂತೆ ಪ್ರೇರೇಪಿಸುವನು. ಏಕೆಂದರೆ ತಿಳಿಯಲು ಇರುವುದು ಅದೊಂದೇ ಸ್ಥಾನ. ಆದ್ದರಿಂದ ಎರಡೂ ಮಾರ್ಗಗಳಲ್ಲಿ ಒಂದನ್ನಾರಿಸಿಕೊಳ್ಳುವ ಮುನ್ನ ಅರ್ಜುನನು ಸ್ಪಷ್ಟವಾಗಿ ಭಿನ್ನಯಿಸಿಕೊಳ್ಳುವನು. ಅರ್ಜುನ ಉವಾಚ: ಸನ್ಯಾಸಂ ಕರ್ಮಣಾಂ ಕೃಷ್ಣ ಪುನರ್ಯೋಗಂ ಚ ಶಂಸಸಿ ಯಶ್ರೇಯ ಏತಯೋರೇಕಂ ತನ್ಮೇ ಬ್ರೂಹಿ ಸುನಿಶ್ಚಿತಂ. ಹೇ ಶ್ರೀಕೃಷ್ಣ, ನೀನು ಒಮ್ಮೆ ಸನ್ಯಾಸ ಮಾಧ್ಯಮದಿಂದ ಮಾಡುವ ಕರ್ಮಗಳನ್ನೂ ಮತ್ತೊಮ್ಮೆ ನಿಷ್ಕಾಮ ದೃಷ್ಟಿಯಿಂದ ಮಾಡುವ ಕರ್ಮಗಳನ್ನೂ ಪ್ರಶಂಸಿಸುತ್ತಿರುವೆ. ಇವೆರಡರಲ್ಲಿ ನೀನು ಅಳೆದು ತೂಗಿ ನಿರ್ಣಯ ಮಾಡಿದಂತಹ ಪರಮ ಕಲ್ಯಾಣಕಾರಕವಾದ ಮಾರ್ಗವು ಯಾವುದೋ ಅದನ್ನು ನನಗೆ ಹೇಳು. ಎಲ್ಲೋ ಒಂದೆಡೆ ಹೋಗಲು ನಿನಗೆ ಯಾರಾದರೂ ಎರಡು ದಾರಿಗಳನ್ನು ಹೇಳಿದರೆ ಅವುಗಳಲ್ಲಿ ಸುಲಭವಾದ ದಾರಿ ಯಾವುದು ಎಂದು ಕೇಳುವುದು ಸಹಜವಲ್ಲವೇ? ಕೇಳದೆ ಹೋದರೆ ನೀವು ಹೋಗುವವರಲ್ಲ ಎಂದು ಹೇಳಬಹುದು. ಅದಕ್ಕೆ ಶ್ರೀಕೃಷ್ಣನು ಹೇಳುವನು: ಶ್ರೀ ಭಗವಾನ್ ವಾಚ: ಸನ್ಯಾಸ ಕರ್ಮಯೋಗಶ್ಚ ನಿಶ್ರೇಯಸಕರಾವುಭೌ ತಯೋಸ್ತು ಕರ್ಮ ಸನ್ಯಾಸಾತ್ ಕರ್ಮಯೋಗೋ ವಿಶಿಷ್ಯತೆ. ಅರ್ಜುನ, ಸನ್ಯಾಸ ಮಾಧ್ಯಮದ ಮೂಲಕ ಆಚರಿಸಲ್ಪಡುವ ಕರ್ಮಗಳು ಅಂದರೆ ಜ್ಞಾನ ಮಾರ್ಗದಿಂದ ಆಚರಿಸಲ್ಪಡುವ ಕರ್ಮಗಳು ಹಾಗೂ ಕರ್ಮಯೋಗ ಅಂದರೆ ನಿಷ್ಕಾಮ ಮಾರ್ಗದಿಂದ ಮಾಡಲ್ಪಡುವ ಕರ್ಮಗಳು, ಈ ಎರಡೂ ಮಾರ್ಗಗಳು ಶ್ರೇಯಸ್ಕರವೇ ಆದರೂ ಅವೆರಡರಲ್ಲಿ ಸನ್ಯಾಸ ಮಾರ್ಗದಿಂದ ಅಂದರೆ ಜ್ಞಾನ ದೃಷ್ಟಿಯಿಂದ ಮಾಡಲ್ಪಡುವ ಕರ್ಮಗಳಿಗಿಂತ ನಿಷ್ಕಾಮ ಕರ್ಮಯೋಗವೇ ಶ್ರೇಷ್ಠವಾದುದು. ಏಕೆ ಶ್ರೇಷ್ಠ ಎಂಬ ಪ್ರಶ್ನೆ ಹೇಳುವುದು ಸ್ವಾಭಾವಿಕವಾದುದೇ.
ಧ್ಯೇಯ ಸನಿತ್ಯ ಸನ್ಯಾಸಿ ಯೋ ನ ದ್ವೇಷ್ಟಿ ನ ಕಾಂಕ್ಷತಿ ನಿರ್ದ್ವಂದ್ವೋ ಹಿ ಮಹಾಬಾಹೋ ಸುಖಂ ಬಂಧಾತ್ ಪ್ರಮುಚ್ಯತೆ. ಯಾವಾತನು ಯಾರೊಂದಿಗೆ ದ್ವೇಷವನ್ನಾಗಲಿ ಅಥವಾ ಮತ್ತಾರೊಂದಿಗೆ ಸ್ನೇಹವನ್ನಾಗಲಿ ಇರಿಸಿಕೊಂಡಿಲ್ಲವೋ ಅವನು ಯಾವಾಗಲೂ ಸನ್ಯಾಸಿಯೆಂದೇ ತಿಳಿಯಲು ಯೋಗ್ಯನು. ಆತನು ಜ್ಞಾನ ಮಾರ್ಗದಲ್ಲಿರಲಿ ಅಥವಾ ನಿಷ್ಕಾಮಕರ್ಮದಲ್ಲಿರಲಿ, ರಾಗ ದ್ವೇಷಾದಿ ದ್ವಂದ್ವರಹಿತನಾದ ಆ ಪುರುಷನು ಬಲು ಸರಳವಾಗಿ ಸಂಸಾರ ಬಂಧನದಿಂದ ಬಿಡುಗಡೆಯಾಗುವನು. ಸಾಂಖ್ಯಯೋಗ ಪೃಥಗ್ ಬಾಲ ಪ್ರವದಂತಿ ನ ಪಂಡಿತ ಏಕಮಪ್ಯಾಸ್ಥಿತ ಸಮ್ಯಗ್ ಉಭಯೋರ್ವಿಂದತೆ ಫಲಂ. ನಿಷ್ಕಾಮ ಕರ್ಮಯೋಗ ಮತ್ತು ಜ್ಞಾನಯೋಗವೆಂದು ಎರಡನ್ನೂ ಬೇರೆ ಬೇರೆಯಾಗಿ ಹೇಳುವವರನ್ನು ಈ ಮಾರ್ಗದಲ್ಲಿನ್ನೂ ಅಪಟುಗಳೆಂದು ಹೇಳಬೇಕು. ಅವರು ಪೂರ್ಣವಾಗಿ ಅರಿತ ಪಂಡಿತರಲ್ಲ. ಏಕೆಂದರೆ ಎರಡಲ್ಲಿ ಒಂದಲ್ಲಾದರೂ ಸ್ಥಿರವಾಗಿರತಕ್ಕವನು ಫಲರೂಪಿಯಾದ ಪರಮಾತ್ಮನನ್ನು ಸೇರುವನು. ಎರಡರ ಫಲವೂ ಒಂದೇ, ಆದ್ದರಿಂದ ಎರಡೂ ಸರಿಸಮಾನವಾದವು. ಯತ್ಸಾಂಖ್ಯೈ ಪ್ರಾಪ್ಯತೆ ಸ್ಥಾನಂ ತದ್ಯೋಗೈರಪಿ ಗಮ್ಯತೆ ಏಕಂ ಸಾಂಖ್ಯಂ ಚ ಯೋಗಂ ಚ ಯಃ ಪಶ್ಯತಿ ಸ ಪಶ್ಯತಿ. ಸಾಂಖ್ಯ ದೃಷ್ಟಿಯನ್ನಿರಿಸಿಕೊಂಡು ಕರ್ಮಯೋಗಿಯಾದವನು ಯಾವ ಜಾಗವನ್ನು ಸೇರುವನೋ ಅದೇ ಸ್ಥಾನಕ್ಕೆ ನಿಷ್ಕಾಮ ಮಾಧ್ಯಮದ ಮೂಲಕ ಕರ್ಮ ಮಾಡುವವನೂ ಸೇರುವನು. ಆದ್ದರಿಂದ ಈರುವರನ್ನು ಫಲದೃಷ್ಟಿಯಿಂದ ಯಾವಾತನು ಒಂದಾಗಿ ನೋಡುವನೋ ಆತನೇ ನಿಜವಾದ ತಿಳಿವುಳ್ಳವನು. ಈರುವರೂ ಒಂದೇ ಸ್ಥಾನವನ್ನು ಸೇರುವವರಾದರೆ ನಿಷ್ಕಾಮ ಕರ್ಮದ ಹೆಚ್ಚುಗಾರಿಕೆ ಏನು? ಶ್ರೀಕೃಷ್ಣನು ಹೇಳುವನು, ಸನ್ಯಾಸಸ್ತು ಮಹಾಬಾಹೋ ದುಃಖಮಾಪ್ತು ಮಯೋಗತಃ ಯೋಗಯುಕ್ತೋ ಮುನಿರ್ಬ್ರಹ್ಮ ನಚಿರೇಣಾಧಿಗಚ್ಛತಿ. ಅರ್ಜುನ, ನಿಷ್ಕಾಮ ಕರ್ಮಯೋಗವನ್ನು ಆಚರಿಸದ ವಿನಃ ಸನ್ಯಾಸ, ಅಂದರೆ ಸರ್ವಸ್ವವನ್ನು ನ್ಯಾಸ ಮಾಡುವುದು ದುಃಖಕರವೇ ಸರಿ. ಯೋಗದ ಆಚರಣೆಯನ್ನು ಪ್ರಾರಂಭವೇ ಆಗಿಲ್ಲವೆನ್ನುವಾಗ ಇದು ಅನುಭವವೇ ಸರಿ. ಮನಸಹಿತವಾದ ಇಂದ್ರಿಯಗಳು ತಟಸ್ಥವಾಗಿದ್ದು ಭಗವತ್ ಸ್ವರೂಪದಲ್ಲಿ ಮನನಗೊಂಡಿರುವ ಮುನಿಯು ನಿಷ್ಕಾಮ ಕರ್ಮಯೋಗವನ್ನಾಚರಿಸಿಯೇ ಪರಬ್ರಹ್ಮನಾದ ಪರಮಾತ್ಮನನ್ನು ಶೀಘ್ರವಾಗಿ ಸೇರುವನು. ಜ್ಞಾನಯೋಗದಲ್ಲಿ ನಿಷ್ಕಾಮ ಕರ್ಮಯೋಗವನ್ನಾಚರಿಸಬೇಕೆಂಬುದು ಸ್ಪಷ್ಟ. ಏಕೆಂದರೆ ಕ್ರಿಯೆಗಳು ಎರಡರಲ್ಲೂ ಒಂದೇ, ಅದೇ ಯಜ್ಞದ ಕ್ರಿಯೆ, ಅದರ ಅರ್ಥವೇ ಆರಾಧನೆ. ಎರಡೂ ಮಾರ್ಗಗಳ ಅಂತರ ಕರ್ತೃವಿನ ದೃಷ್ಟಿಕೋನದ್ದಾಗಿದೆ, ಬೇರಿನ್ನಾವ ಅಂತರವಿಲ್ಲ. ಓರ್ವನು ತನ್ನ ಶಕ್ತಿಗನುಗುಣವಾಗಿ ಅದಕ್ಕೆ ತಕ್ಕಂತೆ ಲಾಭ ಹಾನಿಗಳನ್ನು ನೋಡಿಕೊಂಡು ನಿಷ್ಕಾಮ ಕರ್ಮದಲ್ಲಿ ಪ್ರವೃತ್ತನಾಗುವನು. ಮತ್ತೊಬ್ಬನು ನಿಷ್ಕಾಮ ಕರ್ಮಯೋಗಿ ತನ್ನ ಇಷ್ಟವನ್ನು ನಚ್ಚಿ ಇದೇ ಕ್ರಿಯೆಯಲ್ಲಿ ತೊಡಗುವನು. ಉದಾಹರಣೆಗೆ, ಓರ್ವನು ಪ್ರೈವೇಟ್ ಆಗಿ ಓದುವನು, ಮತ್ತೊಬ್ಬನು ನಾಮಿನೇಟ್ ಆಗಿ. ಈರುವರ ಪಠ್ಯಕ್ರಮವೂ ಒಂದೇ, ಪರೀಕ್ಷೆಯೂ ಒಂದೇ, ಪರೀಕ್ಷಕ ನಿರೀಕ್ಷಕರು ಇಬ್ಬರಿಗೂ ಒಂದೇ. ಅದೇ ರೀತಿಯಾಗಿ ಇವರಿಬ್ಬರ ಸದ್ಗುರುವೂ ಓರ್ವನೇ, ತತ್ವದರ್ಶಿ. ಡಿಗ್ರಿಯೂ ಒಂದೇ, ಆದರೆ ಇಬ್ಬರ ಪಠನ ಕ್ರಮಗಳ ದೃಷ್ಟಿಕೋನವು ಮಾತ್ರ ಬೇರೆ ಬೇರೆ. ಅಂದಹಾಗೆ ಸಂಸ್ಥಾಗತನಾದ ವಿದ್ಯಾರ್ಥಿಗೆ ಸೌಕರ್ಯ ಹೆಚ್ಚು. ನಂತರ ಕಾಮಕ್ರೋಧಗಳು ದುರ್ಜಯ ಶತ್ರುಗಳೆಂದು ಹೇಳಿದನು. ಅರ್ಜುನ, ನೀನು ಅವುಗಳನ್ನು ಕೊಂದು ಹಾಕು. ಅರ್ಜುನನಿಗೆ ಇದು ಅತಿ ಕಷ್ಟಕರವೆಂದೆನಿಸಿತು. ಶ್ರೀಕೃಷ್ಣನು ಹೇಳಿದನು, ಗಾಬರಿಯಾಗಬೇಕಾದುದೇನಿಲ್ಲ. ಇಂದ್ರಿಯಗಳು ಶರೀರದಿಂದ ಹೊರತಾದವು, ಮನಸ್ಸು ಇಂದ್ರಿಯಗಳಿಗೆ ಹೊರತಾದುದು, ಬುದ್ಧಿಯು ಮನಸ್ಸಿಗಿಂತ ಹೊರತಾದುದು. ಬುದ್ಧಿಗೂ ನಿಲುಕದೆ ಅದಕ್ಕೆ ಹೊರತಾಗಿರುವುದು ನಿನ್ನ ಸ್ವರೂಪ.
ನೀನು ಪ್ರೇರಿತನಾಗುತ್ತಿರುವುದು ಅಲ್ಲಿಂದ. ಈ ರೀತಿಯಲ್ಲಿ ನಿನ್ನ ಅಸ್ತಿತ್ವವನ್ನರಿತು ನಿನ್ನ ಶಕ್ತಿ ಸಾಮರ್ಥ್ಯಗಳನ್ನು ಮುಂದಿರಿಸಿಕೊಂಡು ಸ್ವಾವಲಂಬಿಯಾಗಿ ಕರ್ಮದಲ್ಲಿ ಪ್ರವೃತ್ತನಾಗುವುದು. ಜ್ಞಾನಯೋಗ ಚಿತ್ತವನ್ನು ಧ್ಯಾನದಲ್ಲಿ ನೆಲೆಗೊಳಿಸಿ ಕರ್ಮಗಳನ್ನು ನನ್ನಲ್ಲಿ ಸಮರ್ಪಿಸಿ ಆಶೆ ಮಮಕಾರಗಳನ್ನು ಕೈಬಿಟ್ಟು ಶೋಕ ಮೋಹಾದಿಗಳಿಗೆ ಎಡೆಗೊಡದೆ ಯುದ್ಧವಾಡು. ಸಮರ್ಪಣ ಭಾವದಿಂದ ಇಷ್ಟನನ್ನು ಮಾತ್ರ ನಂಬಿ ನಡೆಯುತ್ತಾ ಅದೇ ಕರ್ಮದಲ್ಲಿ ಪ್ರವೃತ್ತನಾಗುವುದು ನಿಷ್ಕಾಮ ಕರ್ಮಯೋಗ. ಎರಡರ ಕ್ರಿಯೆಯೂ ಒಂದೇ, ಪರಿಣಾಮವೂ ಒಂದೇ. ಅದನ್ನೇ ಒತ್ತಾಯಿಸುತ್ತಾ ಇಲ್ಲಿ ಯೋಗೇಶ್ವರನಾದ ಶ್ರೀಕೃಷ್ಣನು ಯೋಗದ ಆಚರಣೆಯನ್ನಿರಿಸಿಕೊಂಡಲ್ಲದೆ ಸನ್ಯಾಸವು ಅರ್ಥಾತ್ ಶುಭಾಶುಭ ಕರ್ಮಗಳನ್ನು ಕೊನೆಗೊಳಿಸುವ ಸ್ಥಿತಿ ದೊರಕದು. ಶ್ರೀಕೃಷ್ಣನ ಮತಾನುಸಾರ ಕೈಕಟ್ಟಿ ಕುಳಿತು ನಾನು ಪರಮಾತ್ಮನು, ನಿತ್ಯನು, ಶುದ್ಧನು, ಪರಮಾನಂದನು, ನನಗಾವ ಕರ್ಮದ ಈತಿ ಬಾಧೆಗಳಿಲ್ಲ, ನಾನು ಒಳಿತನ್ನೋ ಕೆಡುಕನ್ನೋ ಏನು ಮಾಡುತ್ತಿರುವಂತೆ ಕಂಡರೂ ಇಂದ್ರಿಯಗಳು ನನ್ನ ಅರ್ಥದಲ್ಲೇ ವ್ಯವಹರಿಸುತ್ತಿವೆ, ಇಂತಹ ಪಾಷಂಡ ವಿಚಾರಗಳು ಶ್ರೀಕೃಷ್ಣನ ಮಾತುಗಳಲ್ಲಿ ಕದಾಪಿ ಇಲ್ಲ. ತಾನು ಸಾಕ್ಷಾತ್ ಯೋಗೇಶ್ವರನೇ ಆಗಿದ್ದರೂ ತನ್ನ ಅನನ್ಯ ಸ್ನೇಹಿತನಾದ ಅರ್ಜುನನಿಗೆ ಕರ್ಮವಿಲ್ಲದಂತೆ ಈ ಸ್ಥಿತಿಯನ್ನು ಕೊಡಲಾರದೆ ಹೋದನು. ಆತನು ಒಂದು ವೇಳೆ ಹಾಗೆ ಮಾಡಿದ್ದಲ್ಲಿ ಗೀತೆಯ ಅವಶ್ಯಕತೆಯೇ ಇರುತ್ತಿರಲಿಲ್ಲ. ಆದ್ದರಿಂದ ಕರ್ಮವನ್ನು ಮಾಡಲೇಬೇಕು. ಕರ್ಮವನ್ನು ಮಾಡಿದ ನಂತರವೇ ಸನ್ಯಾಸದ ಸ್ಥಿತಿಯು ದೊರೆಯಲು ಸಾಧ್ಯ. ಅದರಿಂದ ಯೋಗಯುಕ್ತನಾದವನು ಶೀಘ್ರವಾಗಿ ಪರಮಾತ್ಮನನ್ನು ಪಡೆಯುವನು. ಯೋಗಯುಕ್ತ ಪುರುಷನ ಲಕ್ಷಣಗಳೇನು? ಅದಕ್ಕೆ ಹೇಳುವನು, ಯೋಗಯುಕ್ತೋ ವಿಶುದ್ಧಾತ್ಮಾ ವಿಜಿತಾತ್ಮಾ ಜಿತೇಂದ್ರಿಯಃ ಸರ್ವಭೂತಾತ್ಮಭೂತಾತ್ಮಾ ಕುರ್ವನ್ನಪಿ ನ ಲಿಪ್ಯತೆ. ವಿಜಿತಾತ್ಮ, ವಿಶೇಷ ರೂಪದಿಂದ ಗೆದ್ದುಕೊಂಡ ಶರೀರವುಳ್ಳಾತನು. ಜಿತೇಂದ್ರಿಯ, ಇಂದ್ರಿಯಗಳನ್ನು ಗೆದ್ದವನು. ವಿಶುದ್ಧಾತ್ಮ, ಅಂತಃಕರಣಗಳಲ್ಲಿ ಯಾವ ಕಲ್ಮಶಗಳಿಲ್ಲದಂತೆ ಅದನ್ನು ತೊಳೆದಿಟ್ಟುಕೊಂಡವನು. ಇಂತಹ ಪುರುಷನು ಸರ್ವಭೂತಾತ್ಮ ಭೂತಾತ್ಮ, ಅಂದರೆ ಸಮಸ್ತ ಚರಾಚರ ಪ್ರಾಣಿಗಳಲ್ಲಿ ಆತ್ಮಕ್ಕೆ ಮೂಲ ಉದ್ದವನಾದ ಪರಮಾತ್ಮನು ಏಕೀಭವಿಸಿಕೊಂಡಿರುವುದನ್ನು ಕಂಡುಕೊಂಡು ಯೋಗಯುಕ್ತನಾಗಿರುವವನು. ಕರ್ಮಗಳನ್ನು ಮಾಡುತ್ತಲೇ ಇದ್ದರೂ ಅದಕ್ಕೆ ಅವನು ಅಂಟಿಕೊಂಡಿರುವುದಿಲ್ಲ. ಹಾಗಾದರೆ ಮಾಡುವುದೇಕೆ? ಅನುಗಾಮಿಗಳಲ್ಲಿ ಪರಮ ಕಲ್ಯಾಣದಾಯಕವಾದ ಬೀಜಗಳನ್ನು ಸಂಗ್ರಹಿಸುವ ಸಲುವಾಗಿ ಅವನು ಅಂಟಿಕೊಳ್ಳುವುದಿಲ್ಲಬೇಕೆ? ಸಮಸ್ತ ಪ್ರಾಣಿಗಳ ಉದ್ದಮ ಸ್ಥಾನವಾದ ಪರಮ ತತ್ವವೆಂಬುದರಲ್ಲಿ ಆತನು ಸೇರಿ ಒಂದಾಗಿರುವುದರಿಂದ ಅವನಿಗೆ ಮುಂದಿನ್ನಾವ ವಸ್ತು ಶೋಧಿಸಲಿಕ್ಕಿಲ್ಲ. ಹಿಂದುಳಿವ ವಸ್ತುಗಳು ಕ್ಷುಲ್ಲಕವೆನಿಸಿದ ನಂತರ ಅವನಿಗೆ ಆಸಕ್ತಿ ಏಕೆ ತಾನೇ ಇದ್ದೀತು? ಆದ್ದರಿಂದ ಕರ್ಮಗಳು ಅವರನ್ನು ಸುತ್ತುವರಿಯುವುದಿಲ್ಲ. ಇದು ಯೋಗಾಯುಕ್ತನ ಪರಾಕಾಷ್ಠೆಯೇ ಚಿತ್ರಣ. ಮತ್ತೆ ಯೋಗಾಯುಕ್ತನ ಇರುವಿಕೆಯನ್ನು ಸ್ಪಷ್ಟಗೊಳಿಸುತ್ತಾ, ಅಂದರೆ ಆತನು ಮಾಡುತ್ತಿದ್ದುದು ಯಾವುದೊಂದಕ್ಕೂ ಅವನು ಲಿಪ್ತನಾಗದೇ ಇರುವನು ಎಂದು ಹೇಳುವನು. ನೈವ ಕಿಂಚಿತ್ ಕರೋಮೀತಿ ಯುಕ್ತೋ ಮನ್ಯೇತ ತತ್ವವಿತ್ ಪಶ್ಯನ್ ಶೃಣ್ವನ್ ಸ್ಪೃಶನ್ ಜಿಘ್ರನ್ ಅಶ್ನನ್ ಗಚ್ಛನ್ ಸ್ವಪನ್ ಶ್ವಸನ್ ಪ್ರಲಪನ್ ವಿಸೃಜನ್ ಗೃಹನ್ ಉನ್ಮಿಷನ್ ನಿಮಿಷನ್ನಪಿ ಇಂದ್ರಿಯಾಣೀಂದ್ರಿಯಾರ್ಥೇಷು ವರ್ತಂತ ಇತಿ ಧಾರಯನ್. ಪರಮತತ್ವನಾದ ಪರಮಾತ್ಮನನ್ನು ಸಾಕ್ಷಾತ್ಕಾರದೊಂದಿಗೆ ಕಂಡುಕೊಂಡಿರುವ ಯೋಗಯುಕ್ತ ಪುರುಷನ ಮನಸ್ಥಿತಿ ಅರ್ಥಾತ್ ಅನುಭೂತಿ ಇಂತಿರುವುದು. ನಾನು ಎಳ್ಳು ಕಾಳು ಮುಳ್ಳು ಮೊನೆಯಷ್ಟು ಏನೊಂದನ್ನೂ ಮಾಡತಕ್ಕವನಲ್ಲ. ಇದು ಆತನ ಕೇವಲ ಊಹಾಪೋಹವಲ್ಲ. ಕರ್ಮವನ್ನಾಚರಿಸಿ ಆತನು ಈ ಸ್ಥಿತಿಯನ್ನು ಸಹಜವಾಗಿಯೇ ಸೇರಿರುವನು. ಯುಕ್ತೋ ಮನ್ಯೇತ್ ಎಂಬಂತೆ ಆತನು ಪ್ರಾಪ್ತಿಯ ನಂತರ ಎಲ್ಲವನ್ನೂ ಕೇಳುವುದು, ಹೇಳುವುದು, ಮುಟ್ಟುವುದು, ಕಟ್ಟುವುದು, ಮೂಸುವುದು, ತಿನ್ನುವುದು, ಕುಡಿಯುವುದು,
ಹೋಗುವುದು, ಬರುವುದು, ಮಲಗುವುದು, ಏಳುವುದು, ಉಸಿರಾಡುವುದು, ಬಿಡುವುದು, ಕೊಳ್ಳುವುದು, ಕಣ್ಮುಚ್ಚುವುದು, ಕಣ್ತೆರೆಯುವುದು ಇವೆಲ್ಲವನ್ನೂ ಮಾಡುತ್ತಿದ್ದರೂ ಇಂದ್ರಿಯಗಳು ಇವುಗಳನ್ನು ತಮ್ಮ ಪಾಡಿಗೆ ತಾವು ಯಂತ್ರದಂತೆ ಮಾಡಿಕೊಂಡು ಹೋಗುವು. ಈ ರೀತಿಯ ಭಾವನೆ ಉದಿಸಬೇಕಾಗಿದೆ. ಪರಮಾತ್ಮನಿಗಿಂತ ಮಿಗಿಲಾದುದು ಇನ್ನೊಂದಿಲ್ಲ. ಅಂತಹ ಪರಮಾತ್ಮನಲ್ಲಿ ಸೇರಿ ಹೋಗಿರುವಾಗ ಇನ್ನು ಅದಕ್ಕಿಂತ ಹೆಚ್ಚಿನ ಬೇರಿನ್ನಾವ ಸುಖವನ್ನು ಅರಸುತ್ತಾ ಓರ್ವರನ್ನು ಮುಟ್ಟುವುದನ್ನಾಗಲಿ ಒಂದನ್ನು ಮಾಡುವುದಾಗಲಿ ಮಾಡಬೇಕಾಗಿದೆ. ಪರಮಾತ್ಮನಿಗಿಂತಲೂ ಹೆಚ್ಚಿನ ಬೇರಾವುದೊಂದು ವಸ್ತುವಿದ್ದಲ್ಲಿ ಆಸಕ್ತಿ ಇರುತ್ತಿದ್ದುದೇನೋ ನಿಜ. ಮತ್ತೆ ಹಿಂದೆ ಆತನು ತ್ಯಜಿಸುವುದಾದರೂ ಏನು? ಆದ್ದರಿಂದ ಯೋಗಯುಕ್ತ ಪುರುಷನಿಗೆ ಯಾವ ಅವಲೇಪವೂ ಇರದು. ಇದೇ ಮಾತನ್ನು ಉದಾಹರಣೆಯೊಂದಿಗೆ ಮುಂದಿಡುವನು. ಬ್ರಹ್ಮಣ್ಯಾಧಾಯ ಕರ್ಮಾಣಿ ಸಂಗಂ ತ್ಯಕ್ತ್ವಾ ಕರೋತಿ ಯಃ ಲಿಪ್ಯತೇನ ಸ ಪಾಪೇನ ಪದ್ಮಪತ್ರಮಿವಾಂಭಸಾ. ಕಮಲವು ಕೆಸರಿನಲ್ಲಿ ಜನಿಸುತ್ತದೆ, ಅದರ ಎಲೆ ನೀರಿನ ಮೇಲೆ ತೇಲುತ್ತದೆ, ಅಲೆಗಳು ದಿನವಿಡೀ ಅದರ ಮೇಲೆ ಹೊಡೆಯುತ್ತಲೇ ಇರುವು. ಆದರೆ ಎಲೆಯನ್ನು ನೋಡಿ ಅದು ನೀರನ್ನು ಹೀರಿಕೊಳ್ಳುವುದಿಲ್ಲ, ನೀರಿನ ಒಂದು ಹನಿಯೂ ಅದರ ಮೇಲೆ ನಿಲ್ಲಲಾರದು. ಕೆಸರು ನೀರುಗಳಿದ್ದರೂ ಅದು ಅವುಗಳಿಗೆ ಲಿಪ್ತವಾಗಿರುವುದಿಲ್ಲ. ಇದೇ ರೀತಿ ಯಾವಾತನು ತನ್ನೆಲ್ಲಾ ಕರ್ಮಗಳನ್ನು ಪರಮಾತ್ಮನಲ್ಲಿ ವಿಲೀನಗೊಳಿಸಿ ಕರ್ಮ ಮಾಡುವನೋ ಅವನೂ ಸಹ ಇದೇ ರೀತಿ ಯಾವುದಕ್ಕೂ ಲಿಪ್ತನಾಗಿರುವುದಿಲ್ಲ. ಹಾಗಾದರೆ ಮುಂದವನು ಮಾಡುವುದೇನು? ನಿಮಗೆಲ್ಲರಿಗಾಗಿ, ಸಮಾಜದ ಕಲ್ಯಾಣಕ್ಕಾಗಿ, ಅನುಯಾಯಿ ಮಾರ್ಗದರ್ಶನಕ್ಕಾಗಿ ಅದರ ಮೇಲೆ ಒತ್ತು ಕೊಡುತ್ತಾ ಕಾಯೇನ ಮನಸಾ ಬುದ್ಧ್ಯಾ ಕೇವಲೈರಿಂದ್ರಿಯೈರಪಿ ಯೋಗಿನ ಕರ್ಮ ಕುರ್ವಂತಿ ಸಂಗಂ ತ್ಯಕ್ತ್ವಾತ್ಮ ಶುದ್ಧೈ. ಕಾಯ, ವಾಚ, ಬುದ್ಧ, ಇಂದ್ರಿಯ, ಮನಸ್ಸು, ಶರೀರಗಳಿಂದಲೂ ಆಸಕ್ತಿಯನ್ನು ದೂರ ತಳ್ಳಿ ಆತ್ಮಶುದ್ಧಿಗಾಗಿ ಕರ್ಮ ಮಾಡುವರು. ಕರ್ಮವು ಬ್ರಹ್ಮದಲ್ಲಿ ಕರಗಿ ಸೇರಿರುವಾಗ ಇನ್ನು ಆತ್ಮವು ಅಶುದ್ಧವೇ ಇಲ್ಲ? ಅವರು ಸರ್ವಭೂತಾತ್ಮ ಆಗಿರುವರು. ಸಮಸ್ತ ಪ್ರಾಣಿಗಳಲ್ಲಿ ಅವರು ತಮ್ಮ ಆತ್ಮವೇ ಪಸರಿಸಿರುವುದನ್ನು ಕಾಣುವರು. ಆ ಸಮಸ್ತ ಆತ್ಮಗಳ ಉನ್ನತಿಗಾಗಿ, ನಿಮ್ಮೆಲ್ಲರ ಮಾರ್ಗದರ್ಶನಕ್ಕಾಗಿ ಅವರು ಕರ್ಮದಲ್ಲಿ ತೊಡಗಿಕೊಂಡಿರುವರು. ಕಾಯ, ಮನಸ್ಸು, ಬುದ್ಧಿ ಹಾಗೂ ಕೇವಲ ಇಂದ್ರಿಯಗಳಿಂದ ಅವರು ಕೆಲಸ ಮಾಡುತ್ತಿದ್ದರೂ ಸ್ವರೂಪದಿಂದ ಅವರೇನೂ ಮಾಡುವುದಿಲ್ಲ. ಅವರು ಸ್ಥಿರವಾಗಿರುವರು. ಹೊರಗಿನಿಂದ ಅವರು ಚಟುವಟಿಕೆಗಳಲ್ಲಿರುವರೆಂದು ಕಂಡುಬಂದರೂ ಅವರ ಅಂತರಂಗವು ವಿಸ್ತರಂಗವಾದ ಕಟಾಕದಂತಿರುವುದು. ಹಗ್ಗವು ಸುಟ್ಟು ಹೋಗಿದೆ, ಉಳಿದಿರುವುದು ಏದುಸಿರು, ಅಂದರೆ ಆಕಾರ ಮಾತ್ರ ಉಳಿದಿದೆ. ಅದನ್ನು ಅವರು ಕಟ್ಟುವ ಹಾಗಿಲ್ಲ. ಯುಕ್ತ ಕರ್ಮ ಫಲಂ ತ್ಯಕ್ತ್ವಾ ಶಾಂತಿ ಮಾಪ್ನೋತಿ ನೈಷ್ಠಿಕೀಂ ಅಯುಕ್ತ ಕಾಮಕಾರೇಣ ಫಲೇ ಸಕ್ತೋ ನಿಬದ್ಯತೆ. ಯೋಗಯುಕ್ತ ಅರ್ಥಾತ್ ಯೋಗದ ಪರಿಣಾಮವನ್ನು ಪಡೆದ ಮಹಾತ್ಮನು ಸಮಸ್ತ ಪ್ರಾಣಿಗಳಿಗೆ ಮೂಲ ಸ್ವರೂಪನಾದ ಪರಮಾತ್ಮನಲ್ಲಿ ನೆಲೆಗೊಂಡಿರುವನು. ಇಂತಹ ಯೋಗಿಯು ಕರ್ಮಫಲವನ್ನು ತ್ಯಜಿಸಿ ನೈಷ್ಠಿಕೀಂ ಶಾಂತಿಂ ಅಪ್ನೋತಿ, ಶಾಂತಿಯ ಅಂತಿಮಾವಸ್ಥೆ ಅಂದರೆ ನಿಶ್ಚಲವಾದ ಶಾಂತಿಯನ್ನು ಪಡೆದಿರುವನು. ಅದಕ್ಕಿಂತ ಮುಂದೆ ಅವನಿಗಾವ ಶಾಂತಿಯೂ ಬೇಡ. ಅನಂತರ ಅಶಾಂತಿ ಎಂಬುದು ಆತನ ಬಳಿಗೂ ಸುಳಿಯದು. ಆದರೆ ಅಯುಕ್ತ ಪುರುಷನು ಯೋಗದ ಪರಿಣಾಮವನ್ನು ಪಡೆಯದೆ ಇನ್ನು ದಾರಿಯಲ್ಲಿ ಇರುವವನು ಫಲದಲ್ಲಿ ಆಸಕ್ತನಾಗಿ ಕಾಮಕಾರೇಣ ನಿಬದ್ಧತೆ, ಕಾಮನೆಯ ಕಾರಣಗಳಿಂದ ಕರ್ಮಬಂಧಿತನಾಗುವನು. ಅರ್ಥಾತ್ ಪೂರ್ತಿಯವರೆಗೆ ಕಾಮನೆ ಎಂಬುದು ಜಾಗೃತವಾಗಿರುವುದು. ಆದ್ದರಿಂದ ಸಾಧಕನಾದವನು ಪೂರ್ತಿಯವರೆಗೆ ಎಚ್ಚರದಿಂದಿರಬೇಕು. ಮಹಾಸ್ವಾಮಿಯವರು ಬೇಕಾದರೆ ಹೇಳಿಕೊಳ್ಳಲಿ, ಹೋ, ನಾವು ತುಸುವಾದರೂ ಬೇರೆಯಾದರೆ ಭಗವಂತನು ದೂರವಾಗಿ ಬಿಡುವನು, ಮಾಯೆಯು ಗೆದ್ದು ಬಿಡುವಳು,
ನಾಳೆಯೇ ಪ್ರಾಪ್ತಿಯು ಒಂದು ವೇಳೆ ಉಂಟಾಗುವುದಾದರೂ ಇಂದು ಅವನಿನ್ನೂ ಅಜ್ಞಾನಿಯೇ. ಆದ್ದರಿಂದ ಸಾಧಕನು ಪೂರ್ತಿಯವರೆಗೆ ಎಚ್ಚರ ತಪ್ಪುವಂತಿಲ್ಲ. ಇದನ್ನೇ ಕುರಿತು ಮುಂದೆ ನೋಡೋಣ. ಸರ್ವಕರ್ಮಾಣಿ ಮನಸಾ ಸನ್ಯಸ್ಯಾಸ್ತೆ ಸುಖಂ ವಶೀ ನವದ್ವಾರೇ ಪುರೇ ದೇಹಿ ನೈವ ಕುರ್ವನ್ನ ಕಾರಯನ್. ಎಲ್ಲ ವಿಧದಲ್ಲೂ ಯಾವಾತನು ಸ್ವವಶನಾಗಿರುವನೋ ಶರೀರ ಮನಸ್ಸು ಬುದ್ಧಿ ಪ್ರಕೃತಿಗಳನ್ನು ಮೀರಿ ತನ್ನ ಅಂಕೆಯಲ್ಲಿರುವನೋ ಇಂತಹ ಪುರುಷನು ನಿಸ್ಸಂದೇಹವಾಗಿಯೂ ಏನೊಂದನ್ನೂ ಮಾಡುವುದೂ ಇಲ್ಲ, ಮಾಡಿಸುವುದೂ ಇಲ್ಲ. ಅನುಯಾಯಿಗಳಾದವರಿಂದ ಮಾಡಿಸಬೇಕೆಂಬುದೂ ಆತನ ಆಂತರಿಕ ಶಾಂತಿಯನ್ನು ಕಲಕಲಾರದು. ಇಂತಹ ಸ್ವರೂಪಸ್ಥನಾದ ಪುರುಷನು ಶಬ್ದಾದಿ ವಿಷಯಗಳನ್ನು ದೊರಕಿಸಿಕೊಡುವ ನವದ್ವಾರ, ಅಂದರೆ ಎರಡು ಕಣ್ಣುಗಳು, ಎರಡು ಕಿವಿಗಳು, ಒಂದು ಬಾಯಿ, ಎರಡು ಮೂಗಿನ ಹೊಳ್ಳೆಗಳು, ಮೂತ್ರದ್ವಾರ, ಮಲದ್ವಾರಗಳುಳ್ಳ ಶರೀರ ರೂಪದ ಮನೆಯಲ್ಲಿ ಎಲ್ಲಾ ಕರ್ಮಗಳನ್ನು ಮನದಿಂದ ತ್ಯಜಿಸಿ ಸ್ವರೂಪಾನಂದದಲ್ಲೇ ಸ್ಥಿರವಾಗಿರುವನು. ಯಥಾರ್ಥವಾಗಿ ಅವನೇನೂ ಮಾಡುವುದೂ ಇಲ್ಲ, ಮಾಡಿಸುವುದೂ ಇಲ್ಲ. ಇದನ್ನೇ ಶ್ರೀಕೃಷ್ಣನು ಪುನಃ ಬೇರೆಯ ಶಬ್ದಗಳಲ್ಲಿ ಹೇಳುವನು. ಆ ಪ್ರಭುವು ಮಾಡುವುದೂ ಇಲ್ಲ, ಮಾಡಿಸುವುದೂ ಇಲ್ಲ. ಸದ್ಗುರು ಭಗವಾನ್ ಪ್ರಭು ಸ್ವಸ್ವರೂಪಸ್ಥನಾದ ಮಹಾತ್ಮನು, ಯುಕ್ತನು, ಮುಂತಾದ ಪರ್ಯಾಯಗಳಿಂದ ಕೂಡಿದವನು. ಭಗವಂತನು ಪ್ರತ್ಯೇಕವಾಗಿ ಏನೊಂದನ್ನೂ ಮಾಡಬರುವುದಿಲ್ಲ. ಆತನು ಏನಾದರೂ ಮಾಡಿದರೂ ಸ್ವಸ್ವರೂಪನಾದ ಇಷ್ಟನ ಮಾಧ್ಯಮದಿಂದ ಮಾಡಿಸುವನು. ಮಹಾಪುರುಷನಾದವನಿಗೆ ಶರೀರವು ಮನೆಯಷ್ಟೇ ಹೊರತು ಬೇರೇನಲ್ಲ. ಆದ್ದರಿಂದ ಪರಮಾತ್ಮನು ಮಾಡುವುದು, ಮಹಾಪುರುಷನು ಮಾಡುವುದು ಒಂದೇ ವಿಚಾರ. ಏಕೆಂದರೆ ಅವನು ಮಹಾಪುರುಷರ ಮೂಲಕವಾಗಿರುವನು. ವಸ್ತುತಃ ಆ ಪುರುಷನು ಮಾಡುತ್ತಿದ್ದರೂ ಏನನ್ನೂ ಮಾಡುವುದಿಲ್ಲ. ಇದರ ಬಗೆಗೆ ಮುಂದಿನ ಶ್ಲೋಕವನ್ನು ನೋಡಿರಿ. ನ ಕರ್ತೃತ್ವಂ ನ ಕರ್ಮಾಣಿ ಲೋಕಸ್ಯ ಸೃಜತಿ ಪ್ರಭು ನ ಕರ್ಮ ಫಲ ಸಂಯೋಗಂ ಸ್ವಭಾವಸ್ತು ಪ್ರವರ್ತತೆ. ಆ ಪ್ರಭುವು ಭೂತ ಪ್ರಾಣಿಗಳ ಕರ್ತೃತ್ವವನ್ನಾಗಲಿ ಕರ್ಮಗಳನ್ನಾಗಲಿ ಅಥವಾ ಕರ್ಮಫಲಗಳ ಸಂಯೋಗವನ್ನಾಗಲಿ ನಿಶ್ಚಿತಗೊಳಿಸುವುದಿಲ್ಲ. ಆದರೆ ಸ್ವಭಾವದಲ್ಲಿ ಸೇರಿರುವ ಪ್ರಕೃತಿಯ ಒತ್ತಡಕ್ಕೆ ಅನುಗುಣವಾಗಿ ಎಲ್ಲರೂ ವ್ಯವಹರಿಸುವರು. ಯಾರದು ಯಾವ ಪ್ರಕೃತಿಯೋ, ಸಾತ್ವಿಕವೋ ರಾಜಸವೋ ತಾಮಸವೋ, ಅದೇ ಮಟ್ಟದಲ್ಲಿ ಅವನು ನಡೆಯುವನು. ಪ್ರಕೃತಿ ಎಂಬುದಂತೂ ಬಲು ದೀರ್ಘವಾದುದು. ಆದರೆ ಅದು ನಿಮ್ಮ ಮೇಲೆ ಅದೆಷ್ಟು ಪ್ರಭಾವವನ್ನು ಬೀರಲಾದೀತೆಂದರೆ ನಿಮ್ಮ ಸ್ವಭಾವವು ಎಷ್ಟು ವಿಕೃತವಾದುದೋ ವಿಕಸಿತವಾದುದೋ ಅಷ್ಟು ಮಾತ್ರ. ಜನಸಾಮಾನ್ಯವಾಗಿ ಹೇಳುವರು, ಮಾಡುವವನು ಮಾಡಿಸುವವನು ಪರಮಾತ್ಮ, ನಾವೆಲ್ಲರೂ ಅವನು ಹೇಳಿದಂತೆ ಕುಣಿಯುವ ಗೊಂಬೆಗಳು. ನಮ್ಮಿಂದ ಆತನು ಒಳ್ಳೆಯದನ್ನು ಮಾಡಿಸಬಹುದು, ಕೆಟ್ಟದ್ದನ್ನು ಮಾಡಿಸಬಹುದು. ಆದರೆ ಯೋಗೇಶ್ವರನಾದ ಶ್ರೀಕೃಷ್ಣನು ಹೇಳುವನು, ಆ ಪ್ರಭು ಸ್ವತಃ ಏನೊಂದನ್ನು ಮಾಡುವುದೂ ಇಲ್ಲ, ಮಾಡಿಸುವುದೂ ಇಲ್ಲ. ಅಂತಹ ಸಂಧಿಯನ್ನು ತಂದೊಡ್ಡುವುದೂ ಇಲ್ಲ. ಜನರು ತಮ್ಮ ಸ್ವಭಾವದಲ್ಲಿರುವ ಪ್ರಕೃತಿಗನುಗುಣವಾಗಿ ಕೆಲಸ ಮಾಡುವರು, ತಾವೇ ಮಾಡುವರು, ತಮ್ಮ ಅಭ್ಯಾಸಗಳಿಗೆ ಕಟ್ಟುಬಿದ್ದು ಮಾಡುವರು, ದೇವರಲ್ಲ. ಎಲ್ಲವನ್ನೂ ಭಗವಂತನು ಮಾಡುವನು ಎಂಬರ್ಥದಲ್ಲಿ ಜನ ಹೇಳುವುದಕ್ಕೆ ಶ್ರೀಕೃಷ್ಣನು ಹೇಳುವನು, ನಾದತ್ತೇ ಕಸ್ಯಚಿತ್ ಪಾಪಂ ನ ಚೈವ ಸುಕೃತಂ ವಿಭು ಅಜ್ಞಾನೇನಾವೃತಂ ಜ್ಞಾನಂ ತೇನ ಮುಹ್ಯಂತಿ ಜಂತವ. ಪ್ರಭು ಎಂದು ಹೇಳಿದಾತನನ್ನೇ ಈಗ ವಿಭು ಎಂದು ಹೇಳುತ್ತಿರುವರು. ಏಕೆಂದರೆ ಆತನು ಸಂಪೂರ್ಣ ವೈಭವ ಸಂಪನ್ನನು. ಪ್ರಭುತ್ವ ಮತ್ತು ವೈಭವಗಳಿಂದ ಕೂಡಿದ ಪರಮಾತ್ಮನು ಯಾರೊಬ್ಬರ ಪಾಪಕರ್ಮವನ್ನಾಗಲಿ ಯಾರೊಬ್ಬರ ಪುಣ್ಯಕರ್ಮವನ್ನಾಗಲಿ ಹೊರಲಾರ. ಆದರೂ ಜನರೇಕೆ ಹೇಳುವರು? ಏಕೆಂದರೆ ಅವರ ಜ್ಞಾನವು ಅಜ್ಞಾನದಿಂದ ಮುಚ್ಚಿಕೊಂಡಿದೆ.
ಅವರಿಗಿನ್ನೂ ಸಾಕ್ಷಾತ್ಕಾರ ಸಹಿತವಾದ ಜ್ಞಾನವು ಹುಟ್ಟಿಲ್ಲ. ಅವರಿನ್ನೂ ಜಂತುಗಳು. ಮೋಹವಶರಾಗಿ ಅವರು ಏನಾದರೂ ಹೇಳುವರು. ಜ್ಞಾನದಿಂದೇನಾಗುವುದು? ಅದನ್ನು ಸೃಷ್ಟೀಕರಿಸುವುದು. ಜ್ಞಾನೇನ ತು ತದ ಜ್ಞಾನಂ ಯೇಷಾಂ ನಾಶಿತಮಾತ್ಮನಃ ತೇಷಾಮಾದಿತ್ಯವಜ್ಞಾನಂ ಪ್ರಕಾಶಯತಿ ತತ್ಪರಂ. ಅಂತಃಕರಣದಲ್ಲಿ ಜ್ಞಾನವನ್ನು ಮುಸುಕಿಕೊಂಡಿರುವ ಅಜ್ಞಾನವು ಯಾವ ಆತನಿಗೆ ಆತ್ಮ ಸಾಕ್ಷಾತ್ಕಾರದಿಂದ ನಶಿಸಿ ಹೋಗಿ ಈ ರೀತಿ ಜ್ಞಾನಪ್ರಾಪ್ತಿಯಾಗಿದೆಯೋ ಅದು ಸೂರ್ಯನಂತೆ ಬೆಳಕು ಚೆಲ್ಲಿ ಪರಮ ತತ್ವನಾದ ಪರಮಾತ್ಮನನ್ನು ಪ್ರಕಾಶಿತಗೊಳಿಸುವುದು. ಹಾಗಾದರೆ ಪರಮಾತ್ಮನೆಂಬುದು ಒಂದು ಅಂಧಕಾರದ ಹೆಸರೇ ಅಲ್ಲ. ಅದಾದರೂ ಪರಮ ಪ್ರಕಾಶ ರೂಪ ದಿನರಾತಿ. ಪರಮ ಪ್ರಕಾಶ ಅಂದರೆ ಸ್ವಯಂ ಪ್ರಕಾಶ ರೂಪನೂ ಸರಿಯೇ, ಆದರೆ ನಮ್ಮ ಉಪಭೋಗಕ್ಕೆ ಕಾಣುವುದಿಲ್ಲವಲ್ಲ. ಜ್ಞಾನದಿಂದ ಅಜ್ಞಾನದ ಕಪ್ಪು ಪರದೆ ಸರಿದಾಗ ಆ ಜ್ಞಾನವು ಸೂರ್ಯನಂತೆ ಪರಮಾತ್ಮನನ್ನು ನಮ್ಮಲ್ಲೇ ಪ್ರವಾಹಿತನನ್ನಾಗಿ ಮಾಡುವುದು. ನಂತರ ಆ ಪುರುಷನಿಗೆ ಎಲ್ಲೆಲ್ಲೂ ಅಂಧಕಾರವೇ ಇರದು. ಆ ಜ್ಞಾನದ ಸ್ವರೂಪವೇನು? ತದಾತ್ಮನ ತನ್ನಿಷ್ಠಾಸ್ತತ್ಪರಾಯಣಾಃ ಗಚ್ಛಂತ್ಯ ಪುನರಾವೃತ್ತಿಂ ಜ್ಞಾನ ನಿರ್ಧೂತ ಕಲ್ಮಷಾಃ. ಆ ಪರಮತತ್ವನಾದ ಪರಮಾತ್ಮನಿಗನುರೂಪವಾಗಿ ಬುದ್ಧಿಯೂ ಸೇರಿದರೆ, ತತ್ವಕ್ಕೆ ಅನುಗುಣವಾಗಿ ಮನಸ್ಸೂ ಪ್ರವಹಿಸಿದರೆ, ಪರಮತತ್ವನಾದ ಪರಮಾತ್ಮನಲ್ಲಿ ಏಕೀಭಾವ ಉಂಟಾಗಿ ಅದರಂತೆ ಆತನ ಇರುವಿಕೆ ಅದೇ ತತ್ಪರತೆ ಉಂಟಾದರೆ ಅದರ ಹೆಸರೇ ಜ್ಞಾನ. ಜ್ಞಾನವೆಂಬುದು ಒಣ ಮಾತು ಅಥವಾ ಒಣ ಚರ್ಚೆಯಲ್ಲ. ಆ ಜ್ಞಾನದ ಮೂಲಕ ಪಾಪರಹಿತನಾಗಿ ಪುರುಷನು ಪುನರಾಗಮನವಿಲ್ಲದ ಪರಮ ಪದವಿಯನ್ನು ಪಡೆಯುವನು. ಪರಮ ಪದವಿಯನ್ನು ಪಡೆದು ಪೂರ್ಣ ಜ್ಞಾನವನ್ನು ಹೊಂದಿದವನೇ ಪಂಡಿತ. ಮುಂದೆ ನೋಡೋಣ. ವಿದ್ಯಾ ವಿನಯ ಸಂಪನ್ನಿ ಬ್ರಾಹ್ಮಣೇ ಗವಿಹಸ್ತಿನಿ ಶುನಿಚೈವ ಶ್ವಪಾಕೇ ಚ ಪಂಡಿತಾ ಸಮದರ್ಶಿನಃ. ಜ್ಞಾನದ ಮೂಲಕ ಯಾವಾತನ ಪಾಪಗಳು ಶಮನವಾಗಿವೆಯೋ, ಪುನರಾವರ್ತನೆ ಇಲ್ಲದ ಪರಮಗತಿಯನ್ನು ಯಾವಾತನು ಪಡೆದುಕೊಂಡಿರುವನೋ, ಇಂತಹ ಜ್ಞಾನಿಗಳಾದ ವಿನಯಶೀಲರು ಬ್ರಾಹ್ಮಣರಲ್ಲಿ ಮತ್ತು ಚಂಡಾಳರಲ್ಲಿ ಹಸು ಅಥವಾ ನಾಯಿಯಲ್ಲಿ ಅಥವಾ ಆನೆಯಲ್ಲಿ ಸಮಾನ ಭಾವವನ್ನಿರಿಸಿಕೊಂಡು ನಡೆದುಕೊಳ್ಳುವನು. ಆತನ ದೃಷ್ಟಿಯಲ್ಲಿ ವಿದ್ಯಾವಿನಯ ಸಂಪನ್ನನಾದ ಬ್ರಾಹ್ಮಣನೂ ಒಂದೇ, ದೀನಹೀನನಾದ ಚಂಡಾಳನೂ ಒಂದೇ. ಗೋವಿನಲ್ಲಿ ಆತನಿಗಾವ ಧರ್ಮವೂ ತೋರದು, ನಾಯಿಯಲ್ಲಿ ಯಾವ ಅಧರ್ಮವೂ ಕಾಣದು, ಆನೆಯಲ್ಲಿ ಯಾವ ವಿಶಾಲತೆಯೂ ಎನಿಸದು. ಇಂತಹ ಪಂಡಿತನಾದ ಜ್ಞಾನಿಯು ಸಮದರ್ಶಿಯಾಗಿರುವನು, ಸಮವರ್ತಿಯಾಗಿರುವನು. ಅವನ ದೃಷ್ಟಿಯು ಚರ್ಮದ ಮೇಲಲ್ಲ, ಒಳಗಿನ ಆತ್ಮನ ಮೇಲೆ. ಅಂತರವಿಷ್ಟೇ. ವಿದ್ಯಾವಿನಯ ಸಂಪನ್ನನಾದವನು ಸ್ವರೂಪಕ್ಕೆ ಸಮೀಪವಾಗಿರುವನು, ಉಳಿದವರು ದೂರದಲ್ಲಿರುವರು. ಓರ್ವನು ಒಂದು ಮಜಲು ಮುಂದಿದ್ದರೆ ಮತ್ತೊಬ್ಬನು ಹಿಂದಿನ ಪಡಾವಿನಲ್ಲಿರುವನು. ಶರೀರವೆಂಬುದಂತೂ ವಸ್ತ್ರದಂತೆ. ಅವರ ದೃಷ್ಟಿಯಲ್ಲಿ ವಸ್ತ್ರಕ್ಕೆ ಮಹತ್ವವಿಲ್ಲ, ಶರೀರದ ಒಳಗಿರುವ ಆತ್ಮ ಅವರಿಗೆ ಮಹತ್ವದ್ದು. ಆದ್ದರಿಂದ ಅವರು ಯಾವ ಭೇದವನ್ನೂ ಎಣಿಸರು. ಶ್ರೀಕೃಷ್ಣನು ಸಾಕಷ್ಟು ಗೋಸೇವೆಯನ್ನು ಮಾಡಿದ್ದನು. ಆತನು ಗೋವಿನ ಬಗ್ಗೆ ಗೌರವಪೂರ್ಣವಾದ ಮಾತನಾಡಬೇಕಿತ್ತು, ಆದರೆ ಹಾಗೇನೂ ಹೇಳಲಿಲ್ಲ. ಶ್ರೀಕೃಷ್ಣನು ಗೋವಿಗೆ ಧರ್ಮದಲ್ಲಿ ಯಾವ ಸ್ಥಾನವನ್ನೂ ನೀಡಲಿಲ್ಲ. ಬೇರೆ ಬೇರೆ ಪ್ರಾಣಿಗಳಂತೆ ಅದರಲ್ಲೂ ಜೀವಾತ್ಮವಿದೆ ಎಂಬಿಷ್ಟನ್ನು ಮಾತ್ರ ಆತನು ಮಾನ್ಯ ಮಾಡಿದ್ದನು. ಹಸುವಿಗೆ ಆರ್ಥಿಕ ಮಹತ್ವ ಬೇಕಾದಷ್ಟಿರಬಹುದು, ಧಾರ್ಮಿಕ ಮಹತ್ವವನ್ನು ಮುಂದಿನ ಜನ ಸಮುದಾಯ ನೀಡಿತು. ಶ್ರೀಕೃಷ್ಣನು ನಂತರ ಹೇಳಿದನು, ಅವಿವೇಕಿಗಳ ಬುದ್ಧಿಗೆ ಕವಲು ಹೆಚ್ಚು, ಆದ್ದರಿಂದ ಅವನು ಅನೇಕ ಅನೇಕ ಕ್ರಿಯೆಗಳನ್ನು ವಿಸ್ತರಿಸಿಟ್ಟಿರುವನು. ತೋರುಗಾಣಿಕೆಯ ಸುಂದರ ವಾಣಿಯಲ್ಲಿ ಅದನ್ನು ವ್ಯಕ್ತಗೊಳಿಸಿರುವನು. ಆತನ ಮಾತುಗಳು ಯಾರ ಮನಸ್ಸಿನಲ್ಲಿ ಅಚ್ಚೊತ್ತುವೋ ಅವರ ಬುದ್ಧಿಯೂ ನಶಿಸಿ ಹೋಗುವುದು. ಅವರು ಪಡೆಯುವುದೇನಿಲ್ಲ, ಕಳೆಯುತ್ತಲೇ ಹೋಗುವರು. ನಿಷ್ಕಾಮ ಕರ್ಮಯೋಗದಲ್ಲಿ ಅರ್ಜುನ
ನಿರ್ದಿಷ್ಟವಾದ ಕ್ರಿಯೆ ಒಂದೇ ಇರುವುದು. ಯಜ್ಞದ ಪ್ರಕ್ರಿಯೆ ಆರಾಧನೆ. ಹಸು, ನಾಯಿ, ಆನೆ, ಅಶ್ವತ್ಥ ಮತ್ತು ನದಿ, ಇವುಗಳ ಧಾರ್ಮಿಕ ಮಹತ್ವ ಈ ಅನಂತ ಶಾಖೆಗಳುಳ್ಳವರದ್ದು ಎಂದೆನ್ನುವನು. ಒಂದು ವೇಳೆ ಅವುಗಳಿಗೆಲ್ಲ ಮಹತ್ವವಿದ್ದುದಾದರೆ ಶ್ರೀಕೃಷ್ಣನು ಅದನ್ನು ಹೇಳದಿರುತ್ತಿದ್ದನೇ? ಹೌದು. ಮಂದಿರ ಮಸೀದಗಳೆಂಬುದು ಪೂಜಾಸ್ಥಳಗಳು ಆರಂಭಕಾಲದಲ್ಲಿ ಅವಶ್ಯ. ಅಲ್ಲಿ ಪ್ರೇರಣೆ ನೀಡುವಂತಹ ಸಾಮೂಹಿಕ ಉಪದೇಶಗಳಿರುವು. ಆದ್ದರಿಂದ ಅವುಗಳ ಉಪಯೋಗವಿಲ್ಲದಿಲ್ಲ. ಅವೆಲ್ಲವೂ ಧರ್ಮೋಪದೇಶ ಕೇಂದ್ರಗಳು. ಪ್ರಸ್ತುತ ಶ್ಲೋಕದಲ್ಲಿ ಈರ್ವರು ಪಂಡಿತರ ಪ್ರಸ್ತಾಪ ಬಂದಿದೆ. ಓರ್ವ ಪಂಡಿತ ಪೂರ್ಣವಾಗಿ ಬಲ್ಲವನು, ಮತ್ತೋರ್ವನು ವಿದ್ಯಾವಿನಯ ಸಂಪನ್ನ. ಅವರು ಇಬ್ಬರೂ ಹೇಗೆ? ವಸ್ತುತಃ ಪ್ರತಿ ಶ್ರೇಣಿಯಲ್ಲೂ ಎರಡು ಸೀಮೆಗಳು. ಒಂದು ಅತಿ ತುಟ್ಟ ತುದಿ ಪರಾಕಾಷ್ಠೆ, ಮತ್ತೊಂದು ಪ್ರವೇಶಿಕೆ ತೀರ ಕೆಳಗಿನ ಮಟ್ಟ. ಉದಾಹರಣೆಗೆ, ಭಕ್ತಿಯ ಅತಿ ಕೆಳಗಿನ ಮಟ್ಟವಾವುದೆಂದರೆ ಭಕ್ತಿಗೆ ಆರಂಭವೇ ಆ ಕಾಲ. ವಿವೇಕ ವೈರಾಗ್ಯ ಏಕಾಗ್ರತೆಗಳು ಪಕ್ಷವಾಗಿ ಆರಾಧನೆಯು ತನ್ನ ಅತಿ ಮೇಲು ಮಟ್ಟದ ಸ್ಥಿತಿ, ಅಂದರೆ ಭಕ್ತಿಯು ತನ್ನ ಪರಿಣಾಮವನ್ನು ಕಂಡುಕೊಳ್ಳುವ ಸ್ಥಿತಿಗೆ ಬಂದು ಮುಟ್ಟುವುದು. ಇದೇ ರೀತಿ ಬ್ರಾಹ್ಮಣ ಶ್ರೇಣಿ ಎಂಬುದು ಬ್ರಹ್ಮನಲ್ಲಿ ಪ್ರವೇಶವನ್ನು ನೀಡುವ ಸಾಮರ್ಥ್ಯವು ಹೆಚ್ಚುತ್ತಲೇ ಆಗ ವಿದ್ಯೆಯೂ ಇರುವುದು, ವಿನಯವೂ ಇರುವುದು. ಮನಸ್ಸಿನ ಶಮನ, ಇಂದ್ರಿಯಗಳ ದಮನ, ಅನುಭವಿ ಸೂತ್ರಪಾತದ ಸಂಚಾರ, ಧಾರಾವಾಹಿಯಾದ ಚಿಂತನ, ಧ್ಯಾನ ಮತ್ತು ಸಮಾಧಿ ಇತ್ಯಾದಿಯಾಗಿ ಬ್ರಹ್ಮ ಪ್ರಾಪ್ತಿಗೆ ಬೇಕಾದ ಯೋಗ್ಯತೆಗಳೆಲ್ಲವೂ ಆತನಲ್ಲಿ ಸ್ವಾಭಾವಿಕವಾಗಿ ಕಾರ್ಯನಿರತವಾಗಿರುವು. ಅದು ಬ್ರಾಹ್ಮಣತ್ವದ ಕೆಳಮಟ್ಟವಾಗಿರುವುದು. ಮೇಲಿನ ಮಟ್ಟ ಯಾವಾಗ ಬರುವುದೆಂದರೆ, ಕ್ರಮಶಃ ಆತನು ಮುನ್ನಡೆಯುತ್ತಾ ಮೇಲೇರುತ್ತಾ ಬ್ರಹ್ಮನ ದಿಗ್ದರ್ಶನವನ್ನು ಮಾಡಿ ಅದರಲ್ಲೇ ಎಂದು ವಿಲೀನನಾಗುವನೋ ಅಂದು. ಯಾವುದನ್ನು ತಿಳಿಯಬೇಕಿತ್ತೋ ಅದನ್ನು ತಿಳಿದುಬಿಟ್ಟನು. ಆತನು ಪೂರ್ಣಜ್ಞಾನಿ, ಅಪುನಾರಾವರ್ತಿ ಇಲ್ಲದ ವಿದ್ಯಾವಿನಯ ಸಂಪನ್ನನಾದ ಆ ಮಹಾಪುರುಷನು ಬ್ರಾಹ್ಮಣ, ಚಂಡಾಲ, ನಾಯಿ, ಆನೆ ಮತ್ತು ಹಸು ಎಲ್ಲದರ ಮೇಲೂ ಸಮಾನ ದೃಷ್ಟಿಯುಳ್ಳವನಾಗಿರುವನು. ಏಕೆಂದರೆ ಆತನ ದೃಷ್ಟಿಯು ಹೃದಯದಲ್ಲಿರುವ ಆತ್ಮದ ಕಡೆಗಿರುವುದು. ಇಂತಹ ಮಹಾಪುರುಷನಿಗೆ ಪರಮಗತಿಯಲ್ಲಿ ಏನು ದೊರೆಯುವುದು, ಹೇಗೆ ದೊರೆಯುವುದು? ಇದರ ಮೇಲೆ ಬೆಳಕು ಬೀರುತ್ತಾ ಯೋಗೇಶ್ವರನಾದ ಶ್ರೀಕೃಷ್ಣನು ಹೇಳುವನು: ಇಹೈವ ತೈರ್ಜಿತಃ ಸರ್ಗೋ ಯೇಷಾಂ ಸಾಮ್ಯೇ ಸ್ಥಿತಂ ಮನಃ ನಿರ್ದೋಷಂ ಹಿ ಸಮಂ ಬ್ರಹ್ಮ ತಸ್ಮಾತ್ ಬ್ರಹ್ಮಣಿ ತೇ ಸ್ಥಿತಾಃ. ಈ ಪುರುಷರು ಜೀವಂತವಿರುವಾಗಲೇ ಸಂಸಾರವನ್ನೆಲ್ಲ ಗೆದ್ದಿರುವರು. ಅವರ ಮನಸ್ಸು ಸಮತ್ವವನ್ನು ಹೊಂದಿರುವುದು. ಮನಸ್ಸು ಸಮತ್ವದಲ್ಲಿರುವುದಕ್ಕೂ ಪ್ರಪಂಚವನ್ನು ಗೆಲ್ಲುವುದಕ್ಕೂ ಏನು ಸಂಬಂಧ? ಸಂಸಾರವು ಅಳಿದು ಹೋಯಿತೆಂದ ಮೇಲೆ ಆ ಪುರುಷನು ಇರುವುದೆಲ್ಲಿ? ಶ್ರೀಕೃಷ್ಣನು ಹೇಳುವನು: ನಿರ್ದೋಷಂ ಹಿ ಸಮಬ್ರಹ್ಮ. ಆ ಬ್ರಹ್ಮನು ದೋಷವಿಲ್ಲದವನು ಮತ್ತು ಸಮನು. ಇತ್ತ ಈ ಪುರುಷನ ಮನಸ್ಸು ನಿರ್ದೋಷ ಹಾಗೂ ಸಮನಾಗಿದೆ. ತಸ್ಮಾತ್ ಬ್ರಹ್ಮಣಿ ತೇ ಸ್ಥಿತಾಃ. ಆದ್ದರಿಂದ ಆತನು ಬ್ರಹ್ಮದಲ್ಲಿ ಲೀನನಾಗಿರುವನು. ಇದರ ಹೆಸರೇ ಆ ಪುನರಾವೃತ್ತಿ ಪರಮಗತಿ. ಪ್ರಪಂಚವನ್ನು ಗೆಲ್ಲುವುದೆಂದು ಈ ಪುನರಾವೃತ್ತಿ ದೊರೆಯುವುದು ಯಾವಾಗ? ಈ ಸಂಸಾರವೆಂಬುದನ್ನು ಕಡಿದುರುಳಿಸಿದಾಗ ಅದು ಎಂದು? ಮನಸ್ಸು ವಿರುದ್ಧವಾದಾಗ, ಸಮತ್ವದಲ್ಲಿ ಪ್ರವೇಶ ದೊರಕಿದಾಗ, ಅದು ಬ್ರಹ್ಮದಲ್ಲಿ ನೆಲೆಗೊಂಡಾಗ ಬ್ರಹ್ಮವೇತ್ತನ ಲಕ್ಷಣಗಳೇನು? ಆತನ ಇರುವಿಕೆಯನ್ನು ಸ್ಪಷ್ಟಗೊಳಿಸುವನು. ನ ಪ್ರಹಿಷ್ಯೇತ್ ಪ್ರಿಯಂ ಪ್ರಾಪ್ಯ ನೋ ದ್ವಿಜೇತ್ ಪ್ರಾಪ್ಯ ಚಾಪ್ರಿಯಂ ಸ್ಥಿರ ಬುದ್ಧಿರ ಸಂಮೂಢೋ ಬ್ರಹ್ಮವಿದ್ ಬ್ರಹ್ಮಣಿ ಸ್ಥಿತಃ. ಆತನಿಗೆ ಬೇಕಾದುದು ಬೇಡವಾದುದೆಂಬುದು ಇರುವುದಿಲ್ಲ. ಆದ್ದರಿಂದ ಜನರಿಗೆ ಇಷ್ಟವಾದುದು ಅವನಿಗೆ ಇಷ್ಟವೆನಿಸದು. ಜನರಿಗೆ ಯಾವುದು ಬೇಡವಾದುದೋ ಅದನ್ನು ಪಡೆದುದರಿಂದ ಆತನಿಗೆ ಯಾವ ಉದ್ವೇಗವೂ ಉಂಟಾಗದು. ಇಂತಹ ಸ್ಥಿರ ಬುದ್ಧಿಯುಳ್ಳವನು ಅಸಂಮೂಢ, ಯಾವ ಸಂಶಯಗಳಿಲ್ಲದ ಬ್ರಹ್ಮವಿದ್.
ಬ್ರಹ್ಮನೊಂದಿಗೆ ಸೇರಿ ಹೋದ ಬ್ರಹ್ಮವೇತ್ತನು ಬ್ರಹ್ಮಸ್ಥಿತಃ ಪರಾತ್ಪರ ಬ್ರಹ್ಮದಲ್ಲಿ ಸದಾ ನೆಲೆಗೊಂಡಿರುವನು. ಬಾಹ್ಯಸ್ಪರ್ಶೇಶ್ವಸತ್ತಾತ್ಮ ವಿಂದತ್ಯಾತ್ಮನಿ ಯತ್ ಸುಖಂ ಸ ಬ್ರಹ್ಮಯೋಗಯುಕ್ತಾತ್ಮ ಸುಖಮಕ್ಷಯಮಶ್ನುತೆ. ಬಾಹ್ಯ ಸಂಸಾರದ ಸುಖಗಳಲ್ಲಿ ಯಾವ ಆಸಕ್ತಿಯನ್ನು ತೋರದ ಅನಾಸಕ್ತ ಪುರುಷನು ಅಂತರಾತ್ಮದಲ್ಲಿ ನೆಲೆಯೂರಿರುವ ಸುಖವನ್ನು ಪಡೆದುಕೊಳ್ಳುವನು. ಆ ಪುರುಷನು ಬ್ರಹ್ಮಯೋಗಯುಕ್ತಾತ್ಮ, ಪರಬ್ರಹ್ಮನಾದ ಪರಮಾತ್ಮನಲ್ಲಿ ಸಮ್ಮಿಳಿತ ಆತ್ಮವುಳ್ಳವನು. ಆದ್ದರಿಂದ ಆತನು ಅಕ್ಷಯ ಆನಂದವನ್ನು ಅನುಭವಿಸುವನು. ಯಾವ ಆನಂದಕ್ಕೆ ಕ್ಷಯವಿಲ್ಲವೋ ಅಂತಹ ಆನಂದವನ್ನು ಅನುಭವಿಸುವರಾರು? ಯಾವಾತನು ಬಾಹ್ಯ ಸುಖಗಳ ಆಸೆಯನ್ನು ತೊರೆದಿರುವನೋ ಅವನು. ಹಾಗಾದರೆ ಭೋಗಗಳು ಬಾಧಕವಾದುದೇನು? ಭಗವಾನ್ ಶ್ರೀಕೃಷ್ಣನು ಹೇಳುವನು, ಯೇಹಿ ಸಂಸ್ಪರ್ಶಜಾ ಭೋಗಾ ದುಃಖಯೋನಯ ಏವತೇ ಆದ್ಯಂತವಂತಃ ಕೌಂತೇಯ ನತೇಷು ರಮತೇ ಬುಧಃ. ಕೇವಲ ಚರ್ಮವಷ್ಟೇ ಅಲ್ಲ, ಎಲ್ಲಾ ಇಂದ್ರಿಯಗಳೂ ಸ್ಪರ್ಶವನ್ನು ಮಾಡುತ್ತವೆ. ನೋಡುವುದು ಕಣ್ಣಿನ ಸ್ಪರ್ಶ, ಕೇಳುವುದು ಕಿವಿಗಳ ಸ್ಪರ್ಶ, ಇದೇ ರೀತಿಯಲ್ಲಿ ಇಂದ್ರಿಯಗಳು ವಿಷಯಗಳ ಸಂಯೋಗದಿಂದ ಜನಿಸುವ ಎಲ್ಲಾ ಭೋಗಗಳು. ಭೋಗಿಸುವಾಗ ಅದರಲ್ಲಿ ಎಷ್ಟೇ ರುಚಿ ಕಾಣಲಿ, ನಿಸ್ಸಂದೇಹವಾಗಿ ಅವೆಲ್ಲವೂ ದುಃಖ ಯೋನಿಗಳು, ದುಃಖದ ಯೋನಿಯೊಳಗೆ ತಳ್ಳುವ ಮಹಾದ್ವಾರಗಳು. ಈ ಭೋಗಗಳಿಗೂ ಯೋನಿಯೇ ಕಾರಣ. ಅಷ್ಟೇ ಅಲ್ಲ, ಈ ಭೋಗಗಳೆಂಬುದು ಈಗ ಹುಟ್ಟಿ ಮುಂದೆ ಅಳಿದು ಹೋಗುವ ನಾಶವಂತ ಪ್ರಕೃತಿ ಉಳ್ಳವುಗಳು. ಆದ್ದರಿಂದ ಕೌಂತೇಯ, ವಿವೇಕಿಯಾದವನು ಅದರಲ್ಲಿ ಸಿಲುಕಿಕೊಳ್ಳುವುದಿಲ್ಲ. ಇಂದ್ರಿಯಗಳ ಈ ಸ್ಪರ್ಶದಲ್ಲಿ ಇರುವುದಾದರೂ ಏನು? ಕಾಮ, ಕ್ರೋಧ, ರಾಗ, ದ್ವೇಷಗಳು. ಇದಕ್ಕೆ ಶ್ರೀಕೃಷ್ಣನು ಹೇಳುವನು, ಶಕ್ನೋತಿ ಹೈವಯ ಸೋಢು ಪ್ರಾಕ್ ಶರೀರ ವಿಮೋಕ್ಷಣ ಕಾಮಕ್ರೋಧೋದ್ಭವಂ ವೇಗಂ ಸಯುಕ್ತ ಸಸುಖೀ ನರಃ. ಆದ್ದರಿಂದ ನಾಶವಂತ ಮನುಷ್ಯ ಶರೀರವು ನಾಶವಾಗುವ ಮುನ್ನವೇ ಕಾಮ ಕ್ರೋಧಾದಿಗಳಿಂದ ಉದ್ಭವವಾದ ವೇಗವನ್ನು ಸಹನ ಮಾಡಲು, ಅಂದರೆ ಅಳಿಸಿ ಹಾಕಲು ಸಮರ್ಥನಾಗುವನೋ ಅವನೀಗ ನರ. ಆತನೇ ಈ ಲೋಕದಲ್ಲಿ ಯೋಗಯುಕ್ತನು ಮತ್ತು ಸುಖಿಯೂ ಎನಿಸುವನು. ಯಾವ ಸುಖದ ಹಿಂದೆ ದುಃಖವೆಂಬುದಿಲ್ಲವೋ ಆ ಸುಖವೇ ಪರಮಾತ್ಮನ ಸ್ಥಿತಿಯುಳ್ಳದ್ದು. ಜೀವಂತವಾಗಿರುವಾಗಲೇ ಇದನ್ನು ಪಡೆಯಲು ವಿಧಾನವಿದೆ, ಸತ್ತ ನಂತರವಲ್ಲ. ಸಂತ ಕಬೀರನು ಇದೇ ಮಾತನ್ನು ಸ್ಪಷ್ಟಗೊಳಿಸಿರುವನು, ಅವಧು ಜೀವತ ಮೇಕರ ಆಸ. ಹಾಗಾದರೆ ಸತ್ತ ನಂತರ ಮುಕ್ತಿ ಇಲ್ಲವೇ? ಅವನು ಹೇಳುವನು, ಮುಯೇ ಮುಕ್ತಿ ಗುರು ಕಹೇ ಸ್ವಾರ್ಥಿ ಜೂಟಾದೇ ವಿಶ್ವಾಸ. ಶ್ರೀಕೃಷ್ಣನು ಹೇಳುವುದು ಇದೇ ಮಾತನ್ನು. ಶರೀರವಿರುವಾಗಲೇ ಸಾಯುವ ಮೊದಲೇ ಕಾಮ ಕ್ರೋಧಗಳ ಉಬ್ಬರವನ್ನು ಹತ್ತಿಕ್ಕಿ ಅದನ್ನು ಅಳಿಸಿಬಿಡುವವನು, ಹಾಗೆ ಅಳಿಸುವ ಸಾಮರ್ಥ್ಯವನ್ನು ಪಡೆದ ಪುರುಷನೇ ಯೋಗಿ. ಆತನೇ ಸುಖಿ. ಕಾಮ ಕ್ರೋಧ ಬಾಹ್ಯ ಸ್ಪರ್ಶಗಳೇ ಶತ್ರು, ಇವುಗಳನ್ನು ನೀವು ಗೆಲ್ಲಿರಿ. ಇಂತಹ ಪುರುಷನ ಲಕ್ಷಣಗಳನ್ನೇ ಪುನಃ ಹೇಳುವನು, ಯೋಂತಃ ಸುಖೋಂತರಾರಾಮಃ ತಥಾಂತರ್ಜ್ಯೋತಿರೇವಯಃ ಸಯೋಗೀ ಬ್ರಹ್ಮನಿರ್ವಾಣಂ ಬ್ರಹ್ಮಭೂತೋಧಿಗಚ್ಛತಿ. ಯಾವ ವ್ಯಕ್ತಿಯು ಅಂತರಾತ್ಮದಲ್ಲೇ ಸುಖವನ್ನು ಅನುಭವಿಸುವನೋ ಅಂತರಾರಾಮಃ, ಆತ್ಮಾರಾಮನಾಗಿದ್ದುಕೊಂಡು ಅಂತರಾತ್ಮದಲ್ಲಿ ಪ್ರಕಾಶವನ್ನು ಕಾಣುತ್ತಾ ಸುಖಿಸುವನು, ಆತನೇ ಯೋಗಿ. ಬ್ರಹ್ಮಭೂತ, ಬ್ರಹ್ಮನೊಂದಿಗೆ ಒಂದಾಗಿ ಬ್ರಹ್ಮ ನಿರ್ವಾಣಂ, ವಾಣಿಯು ಆಚೆಗೆ ಅದಕ್ಕೂ ನಿಲುಕದಂತಿರುವ ಶಾಶ್ವತ ಬ್ರಹ್ಮವನ್ನು ಪಡೆಯುವನು, ಅಂದರೆ
ಮೊದಲು ವಿಕಾರಗಳು ಕಾಮಕ್ರೋಧಾದಿಗಳನ್ನು ಕೊನೆಗಾಣಿಸಿ ನಂತರ ದರ್ಶನ ಪ್ರವೇಶ. ಮುಂದೆ ನೋಡೋಣ. ಲಭಂತೆ ಬ್ರಹ್ಮ ನಿರ್ವಾಣಂ ಋಷಯಃ ಕ್ಷೀಣ ಕಲ್ಮಷಾಃ ಚಿನ್ನದ್ವೈಧಾಯತಾತ್ಮನಃ ಸರ್ವಭೂತಹಿತೇರತಾಃ. ಪರಮಾತ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಯಾವಾತನು ತನ್ನ ಪಾಪಗಳನ್ನೆಲ್ಲ ಕಳೆದುಕೊಂಡಿರುವನೋ, ಯಾವಾತನ ದ್ವಂದ್ವಗಳೆಲ್ಲವೂ ಅಳಿದು ಹೋಗಿರುವುದೋ, ಸಮಸ್ತ ಪ್ರಾಣಿಗಳ ಹಿತದಲ್ಲೇ ಯಾವಾತನು ಸದಾ ತನ್ಮಯನಾಗಿರುವನೋ, ಅಂದರೆ ಇವೆಲ್ಲವೂ ಸಾಧ್ಯವಾಗುವುದು ಪರಮಾತ್ಮನ ಪ್ರಾಪ್ತಿಯಾದವರಿಗೆ ಮಾತ್ರ. ಅಲ್ಲದೆ ಯಾವಾತನು ತಾನೇ ಕೊಳಚೆಯ ಕಂದಕದಲ್ಲಿ ಬಿದ್ದಿರುವನೋ, ಅವನು ಮತ್ತೊಬ್ಬರನ್ನು ಎತ್ತಲು ಹೇಗೆ ತಾನೇ ಸಾಧ್ಯ? ಆದ್ದರಿಂದ ಕರುಣೆ ಎಂಬುದು ಮಹಾಪುರುಷನ ಸ್ವಾಭಾವಿಕ ಲಕ್ಷಣವಾಗುವುದು. ಹಾಗೂ ಯಥಾತ್ಮನಃ, ಜಿತೇಂದ್ರಿಯನಾದ ಬ್ರಹ್ಮವೇತ್ತನು ಶಾಂತ ಪರಬ್ರಹ್ಮ ಪ್ರಾಪ್ತಿಯನ್ನು ಪಡೆವನು. ಅದೇ ಮಹಾತ್ಮನ ಬಗೆಗೆ ಮತ್ತೆ ಹೇಳುವನು. ಕಾಮಕ್ರೋಧವಿಯುಕ್ತಾನಾಂ ಯತೀನಾಂ ಯತಚೇತಸಾಂ ಅಭಿತೋ ಬ್ರಹ್ಮ ನಿರ್ವಾಣಂ ವರ್ತತೆ ವಿದಿತಾತ್ಮನಾಂ. ಕೋಪ ತಾಪಾದಿಗಳಿಂದ ಬಿಡಿಸಿಕೊಂಡು ಇಂದ್ರಿಯವನ್ನು ನಿಗ್ರಹಿಸಿದ ಪರಮಾತ್ಮ ಸಾಕ್ಷಾತ್ಕಾರವನ್ನು ಪಡೆದುಕೊಂಡ ಜ್ಞಾನೀ ಪುರುಷರು ತಮ್ಮ ನಾಲ್ದೆಸೆಯಲ್ಲೂ ಪರಬ್ರಹ್ಮನನ್ನೇ ಕಂಡು ಉಂಡಿರುವರು. ಮತ್ತೆ ಶ್ರೀಕೃಷ್ಣನು ಅಂತಹ ಪುರುಷರನ್ನೇ ಕುರಿದು ಆಡುವನು, ಏಕೆಂದರೆ ಅದರಿಂದ ಪ್ರೇರಣೆ ದೊರೆಯಲೆಂದು. ಪ್ರಶ್ನೆಯು ಹೆಚ್ಚು ಕಡಿಮೆ ಪೂರ್ಣವಾದಂತೆ ಈಗ ಆತನು ಮತ್ತೆ ಮತ್ತೆ ಇಂತಹ ಸ್ಥಿತಿಯನ್ನು ಪಡೆಯಲು ಬೇಕಾಗುವ ಅಂಗ ಶ್ವಾಸ ಪ್ರಶ್ವಾಸಗಳ ಚಿಂತನೆ ಎಂದು ಒತ್ತಿ ಹೇಳುವನು. ಯಜ್ಞದ ಪ್ರಕ್ರಿಯೆಗಳಲ್ಲಿ ಪ್ರಾಣವನ್ನು ಅಪಾನದಲ್ಲಿ ಹವನ ಮಾಡುವುದು, ಅಪಾನವನ್ನು ಪ್ರಾಣದಲ್ಲಿ ಹವನ ಮಾಡುವುದು, ಪ್ರಾಣ ಅಪಾನ ಇವೆರಡರ ಗತಿಯನ್ನು ನಿರೋಧಿಸುವುದು, ಇವುಗಳನ್ನು ಕುರಿತು ಹೇಳಿದನು. ಅದನ್ನೇ ಈಗ ಹೇಳುವನು. ಸ್ಪರ್ಶಾನ್ ಕೃತ್ವಾ ಬಹಿರ್ಬಾಹ್ಯಾನ್ ಚಕ್ಷುಶ್ಚೈವಾಂತರೆ ಭ್ರುವೋ ಪ್ರಾಣಾಪಾನೌ ಸಮೌ ಕೃತ್ವಾ ನಾಸಾಭ್ಯಂತರಚಾರಿಣಂ ಯತೇಂದ್ರಿಯ ಮನೋ ಬುದ್ಧಿ ಮುನಿರ್ಮೋಕ್ಷ ಪರಾಯಣ ವಿಗತೇಚ್ಛಾಭಯ ಕ್ರೋಧೋ ಯಃ ಸದಾ ಮುಕ್ತ ಏವ ಸಃ. ಅರ್ಜುನ, ಹೊರ ಇಂದ್ರಿಯ ವಿಷಯಗಳ ಗೋಜಿಗೆ ಹೋಗದೆ ಅವುಗಳನ್ನು ಕೈಬಿಟ್ಟು ಕಣ್ಣಿನ ದೃಷ್ಟಿಗಳನ್ನು ಎರಡು ಹುಬ್ಬುಗಳ ನಡುವೆ ನೆಟ್ಟು ಭ್ರುವೋಹೋ, ಅಂದರೆ ಭ್ರೂಮಧ್ಯೆ ಎಂದರೆ ಕಣ್ಣುಗಳ ನಡುವೆ ಎರಡು ಹುಬ್ಬುಗಳ ನಡುವೆಯಿಂದ ಯಾವುದನ್ನೋ ನೋಡಬೇಕೆಂದಲ್ಲ, ಭ್ರುಗುಟಿಯ ಮಧ್ಯೆ ಎಂಬುದರ ಶುದ್ಧವಾದ ಅರ್ಥ. ನೇರವಾಗಿ ಅಕ್ಕಪಕ್ಕ ಇತ್ತ ಅತ್ತ ಎಲ್ಲೆಲ್ಲೂ ಚಂಚಲವಾಗಿ ಓಡಾಡದೆ ಸ್ಥಿರವಾಗಿರಬೇಕು. ಮೂಗಿನ ದಂಡೆಯ ಮೇಲೆ ನೇರವಾಗಿ ದೃಷ್ಟಿಯನ್ನಿರಿಸಿ, ಮೂಗಿನ ಒಳಗೆ ಓಡಾಡುವ ಪ್ರಾಣ ಅಪಾನ ವಾಯುಗಳ ಕಡೆಗೆ ದೃಷ್ಟಿಯನ್ನಿರಿಸಿ ಅವುಗಳನ್ನು ಸಮ ಮಾಡಿಕೊಳ್ಳಿ. ಅಂದರೆ ದೃಷ್ಟಿಯನ್ನು ಮೂಗಿನ ಮೇಲಿನ ಕೇಬೆಯ ಕಡೆಗಿಟ್ಟು ಒಳಗಿನ ಶ್ವಾಸದ ಕಡೆಗೆ ನಿಮ್ಮ ಸುರತವನ್ನಿರಿಸಿ, ಶ್ವಾಸವು ಒಳಗೆ ಯಾವಾಗ ಹೋಯಿತು, ಹೇಗೆ ಹೋಯಿತು, ಎಷ್ಟು ಹೊತ್ತು ನಿಂತಿತು, ಹೆಚ್ಚೆಂದರೆ ಅರ್ಧ ಸೆಕೆಂಡ್ ನಿಲ್ಲಬಹುದು, ಅದಕ್ಕಿಂತ ಹೆಚ್ಚಾಗಿ ಪ್ರಯಾಸಪಟ್ಟು ನಿಲ್ಲಿಸಲೂಬಾರದು. ಶ್ವಾಸ ಹೊರಕ್ಕೆ ಹೊರಟದ್ದು ಯಾವಾಗ, ಎಷ್ಟು ಹೊತ್ತು ಹೊರಗಡೆ ಇತ್ತು, ಆಗ ಶ್ವಾಸದಲ್ಲಿ ಏಳುವ ನಾಮಧ್ವನಿಗಳು ಕೇಳಿಬರತೊಡಗುವುದು ಎಂಬುದನ್ನು ಹೇಳಬೇಕಾಗಿಲ್ಲ. ಈ ರೀತಿಯಾಗಿ ಶ್ವಾಸ ಪ್ರಶ್ವಾಸಗಳ ಸುರತವು ನೆಲೆಗೊಂಡು ನಿಂತ ಮೇಲೆ ಮೆಲ್ಲ ಮೆಲ್ಲನೆ ಶ್ವಾಸವು ಅಚಲವೂ ಸ್ಥಿರವೂ ಆಗುತ್ತಾ ನಿಲ್ಲುವುದು, ಸಮದಲ್ಲಿ ನಿಲ್ಲುವುದು. ಒಳಗಿನಿಂದಲೂ ಯಾವ ಸಂಕಲ್ಪವೇಳದು ಅಥವಾ ಬಾಹ್ಯ ಸಂಕಲ್ಪಗಳು ಒಳಗೆ ತಿಕ್ಕಾಟ ಮಾಡದು. ಹೊರಗಿನ ಭೋಗಗಳ ಚಿಂತನೆಗಳು ಹೊರಗೇ ಉಳಿಯುವುದು.
ಒಳಗಿನ ಸಂಕಲ್ಪಗಳೂ ಮೇಲೇಳಲಾರವು. ಸುರತವು ಒಮ್ಮೆಲೇ ಹರಿಯತೊಡಗುವುದು. ತೈಲಧಾರೆಯಂತೆ ತೈಲಧಾರೆಯು ನೀರಿನಂತೆ ಹನಿ ಹನಿಯಾಗಿ ಬೀಳುವುದಿಲ್ಲ. ಬೀಳುತ್ತಿರುವವರೆಗೂ ಏಕಾಪ್ರಕಾರವಾಗಿ ಬೀಳುತ್ತಲೇ ಇರುವುದು, ಧಾರಕದಲ್ಲೇ ಇರುವುದು. ಈ ರೀತಿಯಲ್ಲಿ ಪ್ರಾಣ ಮತ್ತು ಅಪಾನದ ಗತಿಯನ್ನು ಒಮ್ಮೆಲೆ ಸಮನಾಗಿಸಿ ಸ್ಥಿರಗೊಳಿಸಿ ಇಂದ್ರಿಯಗಳು ಮನಸ್ಸು ಮತ್ತು ಬುದ್ಧಿಗಳನ್ನು ಯಾವಾತನು ಗೆದ್ದಿರುವನೋ, ಇಚ್ಛಾ ಭಯ ಮತ್ತು ಕ್ರೋಧಗಳಿಂದ ವರ್ಜಿತನಾಗಿರುವನೋ, ಮನನಶೀಲನೆಯ ಪರಮಾವಸ್ಥೆಯನ್ನು ತಲುಪಿರುವನೋ, ಅಂತಹ ಮೋಕ್ಷಪರಾಯಣನಾದ ಮುನಿ ಸದಾ ಮುಕ್ತನಾಗಿಯೇ ಇರುವನು. ಮುಕ್ತನಾಗಿ ಆತನು ಎಲ್ಲಿಗೆ ಹೋಗುವನು, ಏನು ಪಡೆಯುವನು? ಅದಕ್ಕೆ ಹೇಳುವನು, ಭೋಕ್ತಾರಂ ಯಜ್ಞ ತಪಸಾಂ ಸರ್ವಲೋಕಮಹೇಶ್ವರಂ ಸುಹೃದಂ ಸರ್ವಭೂತಾನಾಂ ಜ್ಞಾತ್ವಾ ಮಾಂ ಶಾಂತಿ ಮೃಚ್ಛತಿ. ಆ ಮುಕ್ತ ಪುರುಷನು ನನ್ನನ್ನು ಯಜ್ಞ ಮತ್ತು ತಪಸ್ಸನ್ನು ಭೋಗಿಸುವಂತಹ ಸಂಪೂರ್ಣ ಲೋಕಗಳ ಒಡೆಯನಿಗೂ ಒಡೆಯನಾಗಿ, ಸಮಸ್ತ ಪ್ರಾಣಿಗಳಿಗೆ ಯಾವ ಸ್ವಾರ್ಥವೂ ಇಲ್ಲದಂತೆ ಹಿತೈಷಿಯಾಗಿ ಸಾಕ್ಷಾತ್ಕಾರ ಮೂಲಕ ಕಂಡುಕೊಂಡ ಶಾಂತಿಯನ್ನು ಪಡೆಯುವನು. ಶ್ರೀಕೃಷ್ಣನು ಹೇಳುವನು, ಆ ಪುರುಷನ ಶ್ವಾಸ ಪ್ರಶ್ವಾಸಗಳ ಯಜ್ಞ ಮತ್ತು ತಪಸ್ಸುಗಳ ಭೋಕ್ತ ನಾನು ಎಂದು. ಯಜ್ಞವು ಮತ್ತು ತಪಸ್ಸಿನ ಅಂತದಲ್ಲಿ ಯಾವುದರಲ್ಲಿ ವಿಲೀನವಾಗಿ ಹೋಗುವುದೋ ಅದು ನಾನು, ಅಂತಹ ಪುರುಷನು ನನ್ನಲ್ಲಿ ಸೇರಿ ಹೋಗುವನು ಎಂದು. ಯಜ್ಞದ ಅಂತ್ಯದಲ್ಲಿ ಯಾವುದರ ಹೆಸರು ಶಾಂತಿ ಎಂಬುದಾಗಿದೆಯೋ ಅದು ತನ್ನದೇ ಸ್ವರೂಪ. ಆ ಪುರುಷನು ನನ್ನನ್ನು ತಿಳಿಯುವನು, ತಿಳಿಯುತ್ತಲೇ ನನ್ನನ್ನು ಪಡೆದುಕೊಳ್ಳುವನು. ಇದರ ಹೆಸರೇ ಶಾಂತಿ. ತಾನು ಈಶ್ವರನಿಗೆ ಹೇಗೆ ಈಶ್ವರನೋ ಅದೂ ಹಾಗೆಯೇ. ನಿಷ್ಕರ್ಷೆ: ಈ ಅಧ್ಯಾಯದ ಆರಂಭದಲ್ಲಿ ಅರ್ಜುನನು ಪ್ರಶ್ನಿಸಿದ್ದನು, ಒಮ್ಮೆ ನೀನು ನಿಷ್ಕಾಮಕರ್ಮಯೋಗವನ್ನು ಪ್ರಶಂಸಿಸುವೆ, ಮತ್ತೊಮ್ಮೆ ಸನ್ಯಾಸ ಮಾರ್ಗದಿಂದ ಕರ್ಮವನ್ನು ಮಾಡಬೇಕೆಂದು ಹೊಗಳುವೆ, ಆದ್ದರಿಂದ ಇದಮಿತ್ತಂ ಎಂದು ನೀನು ನಿರ್ಧರಿಸಿ ತೀರ್ಮಾನಿಸುವಂತಹ ಒಂದು ಮಾರ್ಗವನ್ನು ಬಿಡಿಸಿ ಹೇಳು ಎಂದು. ಅದಕ್ಕೆ ಶ್ರೀಕೃಷ್ಣನು ಹೇಳುವನು, ಪರಮ ಕಲ್ಯಾಣಕಾರಿಯಾದ ಎರಡು ಮಾರ್ಗಗಳು, ಎರಡರಲ್ಲೂ ಅದೇ ನಿರ್ದಿಷ್ಟವಾದ ಯಜ್ಞ ಪ್ರಕ್ರಿಯೆಗಳೇ ನಡೆಯುವುದು. ಆದರೂ ನಿಷ್ಕಾಮಕರ್ಮಯೋಗವೆಂಬುದು ವಿಶೇಷವಾದುದು. ಇದನ್ನು ತಿಳಿಯದೇ ಸನ್ಯಾಸವೂ ಉಂಟಾಗದು. ಸನ್ಯಾಸವೆಂಬುದು ಮಾರ್ಗವಲ್ಲ, ಅದೊಂದು ಘಟ್ಟ. ಯೋಗಯುಕ್ತನೇ ಸನ್ಯಾಸಿ. ಯೋಗಯುಕ್ತನ ಲಕ್ಷಣಗಳನ್ನು ಹೇಳುವುದಾಗಿದೆ, ಆತನೇ ಪ್ರಭು ಎಂದು. ಆತನು ಮಾಡುವುದೂ ಇಲ್ಲ, ಮಾಡಿಸುವುದೂ ಇಲ್ಲ. ಸ್ವಭಾವದಲ್ಲಿ ಪ್ರಕೃತಿಗನುಗುಣವಾಗಿ ಅದರ ಒತ್ತಡವನ್ನನುಸರಿಸಿ ಜನರು ಇರುವರು. ಯಾವಾತನು ನನ್ನನ್ನು ಅರಿತುಕೊಂಡಿರುವನೋ ಆತನೇ ಜ್ಞಾನಿ, ಆತನೇ ಪಂಡಿತನು. ಯಜ್ಞದ ಪರಿಣಾಮವೆಂದು ಜನರು ನನ್ನನ್ನು ತಿಳಿದಿರುವರು. ಶ್ವಾಸ ಪ್ರಶ್ವಾಸಗಳ ಜಪ ತಪ ಯಜ್ಞಗಳು ಯಾರಲ್ಲಿ ವಿಲೀನವಾಗುವುದೋ ಅವನೇ ನಾನು. ಯಜ್ಞದ ಪರಿಣಾಮ ರೂಪವಾಗಿ ನನ್ನನ್ನು ತಿಳಿದು ಅವರು ಯಾವ ಶಾಂತಿಯನ್ನೆಯ್ದುವರೋ ಆ ಶಾಂತಿಯೂ ನಾನೇ. ಅರ್ಥಾತ್ ಶ್ರೀಕೃಷ್ಣನಂತಹ ಮಹಾಪುರುಷನೂ ಆತನ ಸ್ವರೂಪದಂತಹ ಸ್ವರೂಪವೂ ಆ ಯೋಗಿಗೆ ದೊರಕುವುದು. ಅವನು ಈಶ್ವರನಿಗೆ ಈಶ್ವರನು, ಆತ್ಮಕ್ಕೂ ಆತ್ಮಸ್ವರೂಪಪ್ರಾಯನೂ ಆಗುವನು. ಆ ಅಂತರಾತ್ಮನೊಂದಿಗೆ ಏಕೀಭಾವವನ್ನು ಪಡೆಯುವನು. ಈ ಅಧ್ಯಾಯದಲ್ಲಿ ಸ್ಪಷ್ಟಪಡಿಸಿರುವುದೇನೆಂದರೆ, ಯಜ್ಞ ತಪಸ್ಸುಗಳ ಭೋಕ್ತ ಮಹಾಪುರುಷರಲ್ಲೂ ನೆಲೆಸಿರುವ ಶಕ್ತಿ ಮಹೇಶ್ವರನು. ಆದ್ದರಿಂದ ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾ ಸೂಪನಿಷತ್ ಬ್ರಹ್ಮ ವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ಯಜ್ಞಭೋಕ್ತ ಮಹಾಪುರುಷಸ್ತ ಮಹೇಶ್ವರ ನಾಮ ಪಂಚಮೋಧ್ಯಾಯ. ಈ ರೀತಿ ಶ್ರೀಮದ್ಭಗವದ್ಗೀತಾ ರೂಪಿ ಉಪನಿಷತ್ ಹಾಗೂ ಬ್ರಹ್ಮವಿದ್ಯೆಯು ಯೋಗಶಾಸ್ತ್ರ ವಿಷಯಕವಾದ ಶ್ರೀ ಕೃಷ್ಣಾರ್ಜುನ ಸಂವಾದದಲ್ಲಿ ಯಜ್ಞಭೋಕ್ತ ಮಹಾಪುರುಷಸ್ತ ಮಹೇಶ್ವರ ಎಂಬ ಐದನೇ ಅಧ್ಯಾಯವು ಸಮಾಪ್ತಿಯಾಗಿರುವುದು. ಇತಿ ಶ್ರೀಮತ್ ಪರಮಹಂಸ ಪರಮಾನಂದಸ್ಯ ಶಿಷ್ಯ ಸ್ವಾಮಿ ಅಡಗಡಾನಂದ ಕೃತೆ ಶ್ರೀಮದ್ಭಗವದ್ಗೀತಾಯಃ
ಯಥಾರ್ಥ ಗೀತಾ ಭಾಷ್ಯೆ ಯಜ್ಞಭೋಕ್ತ ಮಹಾಪುರುಷಸ್ಥ ಮಹೇಶ್ವರ ನಾಮ ಪಂಚಮೋಧ್ಯಾಯ. ಈ ರೀತಿ ಶ್ರೀ ಮತ್ ಪರಮಹಂಸ ಪರಮಾನಂದರ ಶಿಷ್ಯ ಸ್ವಾಮಿ ಅಡಗಡಾನಂದರಿಂದ ರಚಿಸಲ್ಪಟ್ಟ ಶ್ರೀ ಮತ್ ಭಗವದ್ಗೀತೆಯ ಯಥಾರ್ಥ ಗೀತಾಸಾರ ಯಜ್ಞಭೋಕ್ತ ಮಹಾಪುರುಷಸ್ಥ ಮಹೇಶ್ವರ ಎಂಬ 5ನೇ ಅಧ್ಯಾಯವು ಸಮಾಪ್ತಿಯಾಗಿರುವುದು. ಹರಿ ಓಂ ತತ್ಸತ್.